ನಮಸ್ಕಾರ ವೀಕ್ಷಕರೇ, ದತ್ತಧಾರೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಿನ್ನೆ ದತ್ತಧಾರೆ ಕಾರ್ಯಕ್ರಮದಲ್ಲಿ ನೀವು ಸಾಕಷ್ಟು ಮಾಹಿತಿ, ಅಂದರೆ ಕಾಶಿಯ ಒಂದು ಮಹಾತ್ಮೆ ಏನು, ಕಾಶಿಯಲ್ಲಿ ಏನೇನು ನೋಡಬೇಕು, ಏನೇನು ಕೆಲಸಗಳನ್ನ ಮಾಡಬೇಕು, ಮತ್ತು ಗಯಾ ಅಂದರೆ ಹೇಗೆ ಎಲ್ಲಿ ಹೋಗಬೇಕು ಗಯಾದಲ್ಲಿ, ಅಲ್ಲಿ ಸಹ ನಾವು ಈ ಪಿತೃ ಕಾರ್ಯಕ್ರಮಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಇವತ್ತು ಸಹ ಅದರ ಒಂದು ಮುಂದುವರಿಕೆ. ಬನ್ನಿ, ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ರೀ ಮಹರ್ಷಿ ಗಗನದತ್ತ ಗುರುಜಿಯವರು, ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಗುರುಜಿ. ಸಕ್ತಮಿವತಿತವುನಾ ಪುನಂತೋ ಯತ್ರ ಧೀರಾ ಮನಸಾ ವಾಚಮಕ್ರತಾ ಅತ್ರಾ ಸಖಾ ಆಯಃ ಸಖ್ಯಾನಿ ಜಾನತೆ ಭದ್ರೇಶಾ ಲಕ್ಷ್ಮೀರ್ನಿಹಿತಾ ಧಿವಾಚೇ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, April 10 ನಮ್ಮ ಗುರುಜಿಯವರು ಕಾಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಅವರೊಂದಿಗೆ ನೀವು ಎಲ್ಲರೂ ಸೇರಿ ಹೋಗ್ಬೋದು ಅಂತ. ಅಲ್ಲದೇ ಇದರಲ್ಲಿ ಅಲ್ಲಿ ನಂಬರ್ಗೆ ಬರ್ತಾ ಇರೋದಕ್ಕೆ ನಂಬರ್ಗೆ ಕರೆ ಮಾಡಿದ್ರೆ ನೀವು ಅಪಾಯಿಂಟ್ಮೆಂಟ್ಸ್ ತೊಗೊಂಡು ಅಲ್ಲಿ ಸಹ ಅವ್ರನ್ನ ಭೇಟಿ ಮಾಡ್ಬೋದು, ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ. ಸೊ ಈ ಕಾಶಿ ಪ್ರವಾಸದ ಒಂದು ಮಹತ್ಮೆ ಮಹಿಮೆಯನ್ನು ತಿಳ್ಕೊಳ್ತಾ ಇದ್ವಿ. ನಿನ್ನೆ ಕಾಶಿ ಮತ್ತು ಗಯಾದ ಬಗ್ಗೆ ಮಾತಾಡಿದಾಗಿದೆ. ಇನ್ನು ಇವತ್ತು ಇನ್ಯಾವ ಒಂದು ಊರುಗಳಿಗೆ ನಿಮ್ಮ ಪ್ರವಾಸ ಹೋಗ್ತಾ ಇದೆ? ಇಲ್ಲಿ ನಾವು ಪ್ರಾರಂಭದಲ್ಲೇ ಹೊರಡ್ತಾ ಡೆಲ್ಲಿಯನ್ನು ನೋಡಿಕೊಂಡು ಅಲ್ಲಿಂದ ನಾವು ಹರಿದ್ವಾರ ಋಷಿಕೇಶ ಹೋಗ್ತಾ ಇದ್ವಿ. ಈ ಹರಿದ್ವಾರ ಋಷಿಕೇಶ ಅನ್ನೋದು ಏನು ಹೆಸರಿದೆ, ಹರಿದ್ವಾರ ಅಂತ, ಹೀಗೆ ಚಾರುಧಾಮ್ ಅಂತ ನಾವು ಹೇಳ್ತೀವಿ, ಗಂಗೋತ್ರಿ ಯಮುನೋತ್ರಿ ಬದರಿ ಕೇದಾರವನ್ನು. ಈ ಚಾರುಧಾಮ್ಗೆ ಹೋಗಬೇಕಾದ್ರೆ ಈ ಹರಿದ್ವಾರದ ಮುಖಾಂತರವಾಗಿ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಈ ಬೆಟ್ಟವನ್ನು ಹತ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳುವಂಥ ಪದ್ಧತಿ. ಅಂತಹ ಒಂದು ಪುಣ್ಯತಮವಾದ ಕ್ಷೇತ್ರ ಹರಿದ್ವಾರ ಮತ್ತು ಋಷಿಕೇಶ. ಹಿಂದಿನ ಕಾಲದಲ್ಲಿ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಕೂಡ ಅಲ್ಲಿ ತಪಸ್ಸನ್ನು ಆಚರಣೆ ಮಾಡಿದ್ರು ಅಂತ. ಅವರು ತಪಸ್ಸು ಮಾಡುವಾಗ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರಂತೆ, ನಮಗೆ ಶಬ್ದದಿಂದ ನಮ್ಮ ಪೂಜಾದಿಗಳಿಗೆ ಅಥವಾ ನಮ್ಮ ಧ್ಯಾನಕ್ಕೆ ತೊಂದರೆ ಆಗದಿರೋ ಹಾಗೆ ಮಾಡು ತಾಯಿ ಅಂತ. ಅಲ್ಲಿ ನದಿ ಎಷ್ಟೇ ಜೋರಾಗಿ ಹರಿತಾ ಇದ್ರೂ ಕೂಡ ಶಬ್ದ ಬರೋದಿಲ್ಲ ಋಷಿಕೇಶಲ್ಲಿ. ಅದೇ ಹರಿದ್ವಾರದಲ್ಲಿ ವಿಪರೀತವಾದ ಶಬ್ದಭರಿತವಾಗಿ ಆ ನದಿ ಹರಿತಾ ಇರುತ್ತೆ, ಗಂಗಾ ನದಿ. ಸ್ನಾನ ಮಾಡಬೇಕು ಅಂತಂದರೆ ಅಲ್ಲಿ ಐರನ್ ರೋಪ್ಸ್ನ ಹಾಕಿರ್ತಾರೆ, ಚೈನ್ಗಳನ್ನು ಹಾಕಿರ್ತಾರೆ, ಅದನ್ನು ಹಿಡ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ. ಅಷ್ಟು ರಭಸವಾಗಿ ಹರಿತಾ ಇರುತ್ತೆ ಮತ್ತು ಅಷ್ಟೇ ತುಂಬ ಶೀತಲವಾದ ಒಂದು ವಾತಾವರಣ ಇರುತ್ತೆ. ಆ ನೀರಿನಲ್ಲಿ ಸ್ನಾನ ಮಾಡಿ ಎದ್ದರೆ ತಲೆಯೆಲ್ಲ ಒಂದು ರೀತಿ ಬ್ರೈನ್ ಸ್ಟಾಪ್ ಆಗಿದೆಯೇನೋ ಅನ್ನೋಷ್ಟು ರೀತಿಯಲ್ಲಿ ಆಗುತ್ತೆ. ಅಂದರೆ ನಮ್ಮಲ್ಲಿರುವಂತಹ ನೆಗೆಟಿವ್ಸ್ನ ಕೊಚ್ಚಿಕೊಂಡು ಹೋಗುವಂತಹ ಜಾಗ ಅದು ಹರಿದ್ವಾರ. ಹರಿದ್ವಾರ ಅಂತಾನೆ ಅಂದರೆ ನಾವು ಭಗವಂತನ ಸಾನ್ನಿಧ್ಯಕ್ಕೆ ಹೊರಡಬೇಕಾದ್ರೆ ನೋಡುವಂತಹ ಪುಣ್ಯತಮವಾದ ಕ್ಷೇತ್ರ. ನಾನು ಹೇಳಿದೆ ನಿನ್ನೆ ಕಾಶಿಯಲ್ಲಿ ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅಂತ. ಅಲ್ಲಿಗೆ ನಾವು ಹೋಗಬೇಕಾದ್ರೆ, ಆ ಕಾಶಿ ಯಾತ್ರೆಯನ್ನು ನಾವು ಮಾಡಬೇಕಾದ್ರೆ ಇಲ್ಲಿ ಹರಿದ್ವಾರದಲ್ಲಿ ಗಂಗಾ ನದಿಯನ್ನು ಸ್ನಾನ ಮಾಡ್ತಾ ಗಂಗಾ ದರ್ಶನವನ್ನು ಮಾಡಿ ಇಲ್ಲಿ ಮಾನಸದೇವಿ ಅಂತ ಹೇಳಿ ಕೂಡ ನಾವು ಬೆಟ್ಟದ ಮೇಲೆ ಹೋಗಬೇಕಾಗತ್ತೆ. ರೋಪ್ವೇ ಇರುತ್ತೆ, ಅಲ್ಲಿ ಮಾನಸಾದೇವಿಯ ದರ್ಶನವನ್ನು ಮಾಡಿಕೊಂಡು ಗಂಗಾ ದೇವಿಯ ಸ್ನಾನವನ್ನು ಮಾಡಿಕೊಂಡು ನಾವು ಅಲ್ಲಿ ದುರ್ಗಾದೇವಿಯ ಆಶೀರ್ವಾದವನ್ನು ತಗೊಂಡು ಆನಂತರ ಹೊರಡಬೇಕು ಅನ್ನೋದೇ ಪದ್ಧತಿ. ಆ ಪ್ರಕಾರವಾಗಿ ಹರಿದ್ವಾರದಲ್ಲಿ ಸ್ನಾನವನ್ನು ಮಾಡ್ತೀವಿ. ಇಲ್ಲಿ ಈ ಸ್ನಾನಕ್ಕೆ ಬಹಳ ಆದ್ಯತೆ, ಹರಿದ್ವಾರದಲ್ಲಿ ಗಂಗಾ ಸ್ನಾನವನ್ನು ಮಾಡಿದ್ರೆ ಬಹಳ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಇಲ್ಲಿಂದ ನಾವು ಮುಂದೆ ಹೊರಡ್ತೀವಿ, ಮುಂದೆ ಹೊರಡ್ತಾ ಮಥುರಾ ವೃಂದಾವನ ಅಂತ ಹೇಳಿ ಕೃಷ್ಣನ ಜನ್ಮಸ್ಥಾನ ಮತ್ತು ಕೃಷ್ಣ ಅನೇಕ ಲೀಲೆಗಳನ್ನು ತೋರಿಸಿದಂತಹ ಸ್ಥಾನ ಅದು. ಅಲ್ಲಿ ನಾವು ಅನೇಕ ವಿಧವಾದ ಶಿಲ್ಪಕಲೆಗಳನ್ನು ನೋಡಬಹುದು, ಪುರಾತನ ಕಾಲದ ಗುಹೆ ಮತ್ತು ರಾಜ ಅರಮನೆಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಇವತ್ತು ಎಲ್ಲೆಲ್ಲೂ ಕೂಡ ಅಲ್ಲಿ ಸೆಕ್ಯೂರಿಟಿ ಪೊಲೀಸ್ಗಳಿರೋದ್ರಿಂದ ಸಂಪೂರ್ಣ ನಾವು ಫ್ರೀಯಾಗಿ ಓಡಾಡೋಕ್ಕಾಗದೇ ಇದ್ದರೂ ಕೂಡ ಪುಣ್ಯತಮವಾದ ಕೃಷ್ಣನ ಜನ್ಮಸ್ಥಾನ, ಹಾಗೆ ಕೃಷ್ಣನ ಮತ್ತು ಕೃಷ್ಣನ ಮಾವನಾಗಿರುವಂತಹ ಕಂಸನ ಒಂದು ದರ್ಬಾರ್ ಹಾಲು ಇವೆಲ್ಲವನ್ನು ಕೂಡ ನಾವು ನೋಡಿಕೊಳ್ಳಬಹುದಾಗಿದೆ. ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ನೈಮಿಷಾರಣ್ಯಕ್ಕೆ. ನೈಮಿಷಾರಣ್ಯದ ಬಗ್ಗೆ ತಿಳ್ಕೊಳ್ಳೋದೇ ಮಹತ್ತರವಾದ ವಿಚಾರ. ಖಂಡಿತ, ಇಲ್ಲಿ ನೈಮಿಷಾರಣ್ಯ ಅಂತ ಹೇಳ್ತಾ ಇದ್ದೀರಾ, ಅದನ್ನು ಒಂದು ಸ್ವಾರಸ್ಯಮಯವಾದ ಕತೆ ಸಹ ಅದರಲ್ಲಿ ಸಾಕಷ್ಟು ಇದೆ ತಿಳ್ಕೊಳ್ಳೋದಕ್ಕೆ ಅಂತಲೂ ಹೇಳ್ತಾ ಇದ್ದಾರೆ. ನೈಮಿಷಾರಣ್ಯ ಅಂದರೆ ಏನು, ಅಲ್ಲಿಗೆ ನಾವು ಹೋದರೆ ಏನು ಮಹತ್ವಗಳನ್ನ ತಿಳ್ಕೊಳ್ಬೋದು?
ಇಲ್ಲಿ ನಾವು ಯಾವುದೇ ವ್ರತ ಮಾಡಲಿ, ನೈಮಿಷಾರಣ್ಯದಲ್ಲಿದ್ದಂತಹ ಸೂತ ಮಹರ್ಷಿಗಳು ಶೌನಕಾದಿ ಮಹರ್ಷಿಗಳಿಗೆ ಹೇಳಿದ್ರು ಅನ್ನೋದೇ ನಾವು ಕೇಳ್ತೀವಿ ಕಥೆಯಲ್ಲಿ. ಯಾವುದೇ ಕಥೆ ತಗೊಳ್ಳಿ, ಅದು ಗಣೇಶಂದಾಗಲಿ ಅಥವಾ ಗೌರಿದಾಗಲಿ ಅಥವಾ ಕೇದಾರ ಗೌರಿದಾಗಲಿ, ಯಾವುದೇ ವಿಚಾರವನ್ನು ಸತ್ಯನಾರಾಯಣ ವ್ರತ ಕಥೆಯಲ್ಲಿ ಕೂಡ ನೈಮಿಷಾರಣ್ಯದಲ್ಲಿ ವಾಸವಾಗಿದ್ದಂತಹ ಅಂತ ಹೇಳ್ತಾರೆ. ಗುರುಜಿ, ಎಲ್ಲದಕ್ಕಿಂತ ಮೊಟ್ಟ ಮೊದಲನೇದಾಗಿ ನೈಮಿಷಾರಣ್ಯ ಎಲ್ಲಿದೆ ಅದನ್ನು ಸಹ ಸಾಕಷ್ಟು ಜನ ತಿಳ್ಕೊಳ್ಬೇಕಾಗಿದೆ. ಖಂಡಿತವಾಗ್ಲೂ ಇದೆ. ನಾವು ಏನು ಈ ಮಥುರಾ ವೃಂದಾವನ ಮುಗಿಸ್ಕೊಂಡು ನಾವು ಕಾಶಿಗೆ ಉತ್ತರ ಪ್ರದೇಶದ ಕಡೆ ಹೊರಡ್ತೀವಿ, ಆ ದಾರಿಯಲ್ಲಿ ಸಿಗುವಂತಹದ್ದು ಅಯೋಧ್ಯೆ ನೈಮಿಷಾರಣ್ಯ. ಅಯೋಧ್ಯೆ ಮೊದಲು ಸಿಗತ್ತೆ. ಅಯೋಧ್ಯೆಯಲ್ಲಿ ಕೂಡ ನಾವು ರಾಮ ಜನ್ಮಭೂಮಿಯನ್ನು ನೋಡಬಹುದು. ರಾಮ ಕೈಕೇಯಿ ದೇವಿ ಅರಮನೆಯಿಂದ ಆ ದಶರಥ ಮಹಾರಾಜನಿಗೆ ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸುವಂತ ಕೇಳಿದ ಜಾಗವನ್ನು ನೋಡಬಹುದು. ಆಮೇಲೆ ಕಾಡಿನಿಂದ ಬಂದಂತಹ ರಾಮ ಸೀತೆಯರು ದರ್ಬಾರ್ನ ಮಾಡಿದಂತಹ ಒಂದು ಪ್ರದೇಶವನ್ನು ಕೂಡ ನಾವು ನೋಡಬಹುದಾಗಿದೆ ಅಯೋಧ್ಯೆಯಲ್ಲಿ. ಇಲ್ಲಿ ಗೋದಾನಕ್ಕೆ ಬಹಳ ಶ್ರೇಷ್ಠವಾದ ಫಲ ಇದೆ ಅಂತ ಹೇಳ್ತಾರೆ. ಪ್ರತ್ಯಕ್ಷ ಗೋದಾನ ಅಂತೂ ನಾವಿಲ್ಲಿಂದ ಹಸುನ ತಗೊಂಡು ಹೋಗೋಕ್ಕಾಗಲ್ಲ. ಅಲ್ಲಿರುವಂತಹ ಬ್ರಾಹ್ಮಣರಿಗೆ ಸರಯೂ ನದಿಯಲ್ಲಿ, ನದಿಯ ತೀರದಲ್ಲಿ ಸ್ನಾನ ಮಾಡಿ ಗೋದಾನವನ್ನು ಮಾಡಿದ್ರೆ ಬಹಳ ಶ್ರೇಷ್ಠವಾದ ಫಲ ಇದೆ ಅಂತ ಅಯೋಧ್ಯೆಯಲ್ಲಿ ಹೇಳ್ತಾರೆ. ಈ ಅಯೋಧ್ಯೆಯನ್ನು ದಾಟಿ ಸ್ವಲ್ಪ ಮುಂದೆ ಹೋದಾಗ ಸುಮಾರೊಂದು 80-100 ಕಿಲೋಮೀಟರ್ಗಳಷ್ಟು ಪ್ರಯಾಣವನ್ನು ಮಾಡಿದಾಗ ಸಿಗುವಂತಹ ಪ್ರದೇಶವೇ ನೈಮಿಷಾರಣ್ಯ. ನೈಮಿಷಾರಣ್ಯ ಅಂದರೆ ಅದು ಅರಣ್ಯ ಪ್ರದೇಶವೇ ಇದೆ. ಅಂದರೆ ಹಿಂದಿನ ಕಾಲದಲ್ಲಿ ಯಾವ ನಾವು ಫಿಲಮ್ಗಳಲ್ಲೆಲ್ಲ ನೋಡ್ತೀವಿ ಕಾಡಿತ್ತು ಅಂತ ಹೇಗೆ ತೋರಿಸ್ತಾರೋ ಆ ಥರ ಅಲ್ಲ, ನಿಜವಾದ ಕಾಡೇ ಅಲ್ಲಿದೆ. ಆ ಕಾಡಿನಲ್ಲಿ ಅನೇಕ ಗಿಡ ಮೂಲಿಕೆಗಳು ಸಿಗುತ್ತೆ, ಆಹಾರಕ್ಕೆ ಯೋಗ್ಯವಾದಂತಹ ಒಂದು ಗಿಡ ಮೂಲಿಕೆಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಗಿಡ ಮೂಲಿಕೆಗಳನ್ನೆಲ್ಲ ನಾವು ಅಲ್ಲಿ ಪಡ್ಕೊಳ್ಬಹುದಾಗಿದೆ. ಅಂತಹ ಒಂದು ನೈಮಿಷಾರಣ್ಯದಲ್ಲಿ ನೋಡುವಂತಹ ಸ್ಥಳಗಳು ಬಹಳ ವಿಶೇಷವಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಚಕ್ರತೀರ್ಥ ಅಂತ ಹೇಳಿ ನೀರು ಈ ರೀತಿ ಸರ್ಕ್ಯುಲರ್ ಡೈರೆಕ್ಷನಲ್ಲಿ ತಿರುಗ್ತಾ ಇರುತ್ತೆ, ನಮ್ಮ ಎದೆ ಮಟ್ಟದವರೆಗೂ ಕೂಡ ಅದು ತಿರುಗ್ತಾ ಇರುತ್ತೆ. ಆ ನದಿಯಲ್ಲಿ ಇಳಿದು ಸ್ನಾನವನ್ನು ಮಾಡೋದು, ಮೂರು ಪ್ರದಕ್ಷಿಣೆಯನ್ನು ಹಾಕೋದು, ಒಂದು ಮುಳುಗು ಹಾಕಿ ಪೂರ್ತಿ ಮೈನ ನೆನೆಸ್ಕೊಂಡು ಒಂದು ಪ್ರದಕ್ಷಿಣೆ, ಮತ್ತೆ ಮುಳುಗು ಹಾಕಿ ಪ್ರದಕ್ಷಿಣೆ, ಮತ್ತೆ ಮುಳುಗು ಹಾಕಿ ಪ್ರದಕ್ಷಿಣೆಯನ್ನು ಮಾಡಿ ಆ ನಂತರ ಅಲ್ಲಿ ಮಾರುತಿಯ ದರ್ಶನ ಮಾಡಬೇಕು ಅನ್ನೋದು ನೈಮಿಷಾರಣ್ಯದಲ್ಲಿರುವಂತಹ ವಿಶೇಷ. ಯಾಕೆ ಈ ರೀತಿ ತಿರುಗಬೇಕು ಅಂದರೆ ನಾವು ಹೇಳ್ತೀವಿ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇಶಯನಂ ಇಹ ಸಂಸಾರೇ ಬಹುದೊಸ್ತಾರೆ ಕೃಪಯಾ ಮಾಂ ಪಾಹಿ ಮುರಾರೆ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ ಭಜ ಗೋವಿಂದಂ ವಾಕ್ಯವನ್ನು. ಆ ರೀತಿ ನಮ್ಮ ಜೀವನ ಚಕ್ರ ಅನ್ನೋದಿದೆ, ಈ ಜೀವನ ಚಕ್ರ ಒಂದು ವ್ಯೂಹ ಆಗಿಬಿಟ್ಟಿದೆ ನಮಗಿದರಲ್ಲಿ, ಏನು ಮಾಡಬೇಕು ಗೊತ್ತಿಲ್ಲ, ಮತ್ತೆ ಮತ್ತೆ ಹುಟ್ಟುತ್ತೀವಿ, ಮತ್ತೆ ಮತ್ತೆ ಸಾಯ್ತೀವಿ, ಮಾಡಿದ್ದೇ ತಪ್ಪನ್ನು ಮಾಡ್ತಾ ಇರ್ತೀವಿ. ಇಂತಹ ಒಂದು ಚಕ್ರದಿಂದ ನಮ್ಮನ್ನು ಆಚೆಗೆ ತಂದು ಕಾಪಾಡು, ಭಗವಂತನ ಸಾನ್ನಿಧ್ಯವನ್ನು ಕೊಡು ಅಂತ ಕೇಳಿಕೊಡುವಂತಹ ದಿವ್ಯನಾದ ಸ್ಥಾನ. ತಗೊಳ್ಳೋಣ. ಹಲೋ ಹಲೋ, ನಮಸ್ತೆ ಅಮ್ಮ. ನಮಸ್ತೆ ರೀ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ನಾವು ರಾಣೇಬೆನ್ನೂರಿಂದ ಕವಿತಾ ಅಂತ ಮಾತಾಡೋದ್ರಿ. ಹೇಳಿ ಕವಿತಾ ಅವರೇ, ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ ಇವತ್ತು? ನಮ್ಮ ಮನೆ ಬಗ್ಗೆ ಸ್ವಲ್ಪ ಕೇಳ್ಬೇಕಾಗಿತ್ರಿ. ನಿಮ್ಮ ಮನೆಯ ಬಗ್ಗೆ? ಹ್ಞೂನ್ರಿ. ಅದ ಎಷ್ಟು ದುಡಿಮೆ ಮಾಡಿದ್ರು ಒಟ್ಟು ಲಾಭಾಂಶ ಅನ್ನೋದು ಕಾಡಂಗಿಲ್ರಿ, ಎಲ್ಲ ಬರೀ ಸಾಲ ಕಟ್ಟೋದು ಮುಂದುವರೆಕ ಆಗಂಗಿಲ್ರಿ ನಮ್ಗೆ. ಸರಿ ಕವಿತಾ ಅವ್ರೆ, ಗುರುಜಿ ಇದಾರೆ, ಮಾತಾಡಿ. ಹಲೋ ಹಲೋ, ನಮಸ್ಕಾರ ಗುರುಜಿ. ನಮಸ್ತೆ ಅಮ್ಮ, ಹೇಳಿ. ನಮ್ಗೆ ಸಾಲದ ಬಾಧೆ ಬಹಳ ಐತ್ರಿ. ಸಾಲ ಏನಾರ ಕಟ್ಬೇಕು ಮಾಡ್ಬೇಕು ಅಂದ್ರ ಅದು ಪರಿಹಾರನ ಸಿಗಂಗಿಲ್ರಿ ಸರ್. ಒಂದ್ ನಂಬರ್ ಹೇಳಿ ತಾಯಿ. ಹಲೋ ಹಲೋ ಹಲೋ, ಐದು. ಅದನ್ನ ಮೊದಲೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಇದೇ ಒಂದು ಸಮಸ್ಯೆ ನಿಮ್ಮಲ್ಲಿ ಕಾಡ್ತಾ ಇರೋದು, ಪಿತೃ ಸಂಬಂಧವಾದ ದೋಷಗಳು, ಹಿರಿಯರ ಕಾರ್ಯಗಳು ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಆ ಹಿರಿಯರ ಕಾರ್ಯಗಳು ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರೋದಮ್ಮ. ಹೌದ್ರಿ. ಅದರಿಂದಲೇ ಈ ಸಮಸ್ಯೆ ಆಗ್ತಾ ಇರೋದು. ಹಸುಗೆ ಬೆಲ್ಲ ಬಾಳೆಹಣ್ಣು ಕೊಡಿ ಫಸ್ಟ್ 48 ದಿನಗಳ ಕಾಲ. ಹಾಗೆ ಬುಧವಾರಗಳಲ್ಲಿ ಹೆಸರುಕಾಳು ಮತ್ತು ಬೆಲ್ಲವನ್ನ ವಿಷ್ಣು ಸಾನ್ನಿಧ್ಯಕ್ಕೆ ತಗೊಂಡು ಹೋಗಿ ಕೊಡಿ. ವೆಂಕಟೇಶ್ವರನೋ ಅಥವಾ ಲಕ್ಷ್ಮೀ ನರಸಿಂಹನೋ ರಂಗನಾಥನೋ ಇರೋ ಜಾಗಕ್ಕೆ ಹೆಸರುಕಾಳು ಮತ್ತು ಬೆಲ್ಲವನ್ನ ನಿಮ್ಮ ಮನೆಯವರ ಕಡೆಯಿಂದ ತಗೊಂಡು ಹೋಗಿ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಏಳಿಗೆ ಕಾಣುತ್ತೆ, ಅನುಕೂಲ ಆಗತ್ತಮ್ಮ.
ಆಮೇಲೆ ನಮ್ಮ ಮಗನ ಬಗ್ಗೆ ಸ್ವಲ್ಪ ಕೇಳಬೇಕಾಗಿತ್ತು ಸರ್. ಗುರುಗಳು ಒಂದು ಪ್ರಶ್ನೆಗೆ ಇಲ್ಲಿ ನಾವು ಉತ್ತರ ಕೊಡಬಹುದು ತಾಯಿ, ಉಳಿದಿದ್ದು ಬೇಕು ಅಂದ್ರೆ ನೀವು ಮುಂದಿನ ವ್ಯವಸ್ಥೆ ಮಾಡ್ಕೊಳ್ಬೇಕು. ಧನ್ಯವಾದ ಕವಿತಾ ಅವರೇ. ವೀಕ್ಷಕರೇ, ನೀವು ಕರೆ ಮಾಡುವ ಮುನ್ನ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಕರೆ ಮಾಡಿ. ಇದಲ್ಲದೆ ಕರೆ ಮಾಡುವಾಗ ಒಂದು ಪ್ರಶ್ನೆಯನ್ನ ಕೇಳಿ, ಯಾಕಂದ್ರೆ ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತಾರೆ. ಮತ್ತಷ್ಟು ಮಾಹಿತಿ ಬೇಕನ್ನೋದಾದ್ರೆ ಕೆಳಗಡೆ ಬರುವಂತ ನಂಬರ್ಗೆ ಅಪಾಯಿಂಟ್ಮೆಂಟ್ ತಗೊಂಡು ಖುದ್ದಾಗಿ ಭೇಟಿ ನೀಡಬಹುದು. ಮತ್ತೊಂದು ಕರೆ. ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ ಸರ್, ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಹೊನ್ನಾಳಿ ತಾಲೂಕಿಂದ ಮೇಡಮ್. ಹಾ, ನಿಮ್ಮ ಹೆಸರು? ನನ್ನ ಹೆಸರು ಎಚ್ ರಾಜು ಅಂತೇಳಿ. ಹಾ ರಾಜು ಅವರೇ, ಹೇಳಿ, ಯಾರ ಬಗ್ಗೆ ಇವತ್ತು ಪ್ರಶ್ನೆ ಕೇಳ್ತೀರಾ? ನಮ್ಮ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್. ನಿಮ್ಮ ಡೇಟ್ ಆಫ್ ಬರ್ತ್ ಕೊಡಿ ಸರ್. 17/11/1975. 75. ಮಾತಾಡಿ ರಾಜು, ಗುರುಜಿ ಇದ್ದಾರೆ. ಹಾ ನಮಸ್ಕಾರ. ಹಲೋ, ನಮಸ್ತೆ, ಹೇಳಿಪ್ಪ. ನಮಸ್ಕಾರ ಗುರುಜಿ. ನಮಸ್ತೆ ಗುರುಜಿ. ನಮಗೆ ಬಹಳ ತೊಂದರೆ ಆಗ್ತಿದೆ, ಸಾಲ ಬಾಧೆ ಜಾಸ್ತಿ ಆಗಿದೆ. ಏನೇ ವ್ಯಾಪಾರ ಮಾಡಕ್ ಹೋದ್ರು ಬಹಳ ತೊಂದರೆ ಆಗಿದೆ. ಒಬ್ರು ಬೇರೆ ಮೋಸ ಮಾಡೋದ್ರು ತಪ್ಪು ಮಾಡ್ತಿದ್ವಿ. ಹಾಗಾಗಿ ಏನ್ ಪ್ರಾಬ್ಲಮ್ ಅಂತ ಕೇಳೋಣ ಅಂತ ಮಾಡಿದ್ವಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಶನೈಶ್ಚರನ ಬಾಧೆ ಅಂತಾನೆ ಹೇಳಬೇಕು. ಈಗ 2 ವರ್ಷದಿಂದ ನೀವು ತುಂಬಾನೇ ಅನುಭವಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಶನೈಶ್ಚರನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. 3 ಶನಿವಾರಗಳು ಶನೈಶ್ಚರನಿಗೆ ಎಳ್ಳೆಣ್ಣೆಯನ್ನು ಕುಡಿ. ಹಾಗೆ ವಿಳ್ಳೆದೆಲೆಯಿಂದ ಆಂಜನೇಯನಿಗೆ 9 ವಾರಗಳು ಅಲಂಕಾರ ಮಾಡಿಸ್ತಾ ಬನ್ನಿ. ನೀವೇ ವಿಳ್ಳೆದೆಲೆಯನ್ನು ಪೋಣಿಸ್ತಿರೋ ಅಥವಾ ದಾರದಲ್ಲಿ ಕಟ್ತಿರೋ ಈ ರೀತಿ ಮಾಡಿಕೊಂಡು ಆಂಜನೇಯನಿಗೆ ಕೊಡ್ತಾ ಬನ್ನಿ. ಖಂಡಿತ ಅನುಕೂಲ ಆಗತ್ತಪ್ಪ. ಧನ್ಯವಾದ ರಾಜು ಅವರೇ, ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ನಮ್ಮ ದತ್ತಪೀಠದಲ್ಲಿ ಸಾಕಷ್ಟು ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ, ಹೋಮಗಳು ನಡೀತಾ ಇರುತ್ತೆ. ಇದೇ ಒಂದು ಸಲುವಾಗಿ 6 ತಾರೀಕು ಆಶ್ಲೇಷ ಪೂಜೆ ಸಹ ನಡೀತಾ ಇದೆ. ಸೊ ಒಮ್ಮೆ ಎಲ್ಲರೂ ಪಾಲ್ಗೊಳ್ಬಹುದು ಅಂತ ಹೇಳ್ತಾ ಮತ್ತೊಂದು ಕರೆ ಇದೆ. ಹಲೋ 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 ನಮಸ್ತೆ ಅಮ್ಮ. ನಮಸ್ತೆ ಮೇಡಮ್. ನಿಮ್ಮ ಹೆಸರಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಶಾರದಾ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀರಾ. ಹೇಳಿ ಶಾರದಾ, ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ ಇವತ್ತು? ಮೇಡಮ್, ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು. ನಿಮ್ಮ ಮಗಳ ಹೆಸರು, ಡೇಟ್ ಆಫ್ ಬರ್ತ್ ಕೊಡಿ ಶಾರದಾ. ಮಗಳ ಹೆಸರು ನಿಧಿ ಅಂತ ಹೇಳ್ಬಿಟ್ಟು. ಅಕ್ಟೋಬರ್ 8. ಓಕೆ. 1994. 1994 ಡೇಟ್ ಆಫ್ ಬರ್ತ್ ಕರೆಕ್ಟ್ ಇದೆಯಲ್ಲಮ್ಮ? ಹಾಂ, 94 ಕರೆಕ್ಟ್. ಟೈಮಿಂಗ್ಸ್? ಟೈಮಿಂಗ್ಸ್ ಏನು ಬೇಡ, ಪರವಾಗಿಲ್ಲ. ಗುರುಜಿ ಇದ್ದಾರೆ, ಮಾತಾಡಿ. ಹಲೋ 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 ನಮಸ್ತೆ ಗುರುಗಳ. ನಮಸ್ತೆ ಅಮ್ಮ, ಹೇಳಿ. ಸರ್, ನನಗೆ ಮಗಳಿಗೆ ಮದ್ವೆ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ಅವಳಿಗೆ ಆಯ್ತು ಆಯ್ತು ಕಂಕಣ ಬಾರ ಕೂಡ ಬಂತು ಬಂತ ಅನ್ನಿಸ್ತಿಗೆ ತಪ್ಪು ಹೋಗ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿಮ್ಮ ಕುಲದೇವತೆಯ ಆರಾಧನೆಯ ದೋಷ, ಅದಕ್ಕಾಗಿ ಈ ರೀತಿ ಆಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಸ್ತ್ರೀ ದೇವತೆಯ ಆರಾಧನೆಯನ್ನು ಸರಿಯಾಗಿ ನಡೀತಾ ಇಲ್ಲ ಅಂತ ಬರ್ತಾ ಇದೆ. ಸ್ತ್ರೀ ದೇವತೆಯ ಆರಾಧನೆಯನ್ನು ಮಾಡಬೇಕು. ಮಂಗಳವಾರಗಳಲ್ಲಿ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಂಬೆಹಣ್ಣಿನ ದೀಪ ಹಚ್ಚಿರೋ ಅಥವಾ ತಂಬಿಟ್ಟಿನ ದೀಪ ಹಚ್ಚಿರೋ 2 ದೀಪಗಳನ್ನು ಹಚ್ಚಿ ಪ್ರಾರ್ಥನೆ ಮಾಡಿಸಿ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅಕ್ಟೋಬರ್ ಒಳಗಾಗಿ ಮದುವೆ ನಿಶ್ಚಯ ಆಗುತ್ತೆ, ಆತಂಕ ಪಡಬೇಡಿ. ಧನ್ಯವಾದ ಅಮ್ಮ, ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ನಮ್ಮ ದತ್ತಪೀಠ ಹೊಸಕೆರೆಹಳ್ಳಿ ದತ್ತಾತ್ರೇಯ ನಗರ ಬೆಂಗಳೂರು ಬನಶಂಕರಿ 3ನೇ ಸ್ಟೇಜಲ್ಲಿದೆ. ಸೊ ಒಮ್ಮೆ ಎಲ್ಲರೂ ಖುದ್ದಾಗಿ ಭೇಟಿ ನೀಡ್ಬೋದು. ಅಲ್ಲಿ ತೀರ್ಥಸ್ಥಾನ ಪ್ರತಿ ಭಾನುವಾರ ಅಲ್ಲದೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಡೀತಾ ಇರುತ್ತೆ. ಎಲ್ಲರೂ ಆ ಒಂದು ತೀರ್ಥಸ್ಥಾನದಲ್ಲಿ ಖಂಡಿತ ಪಾಲ್ಗೊಳ್ಬೇಕು ಅಂತ ವಿನಂತಿ ಇಲ್ಲಿ. ಸೊ ಮತ್ತೊಂದು ಕರೆ ತಗೊಳಕ್ಕೆ ಮುಂಚೆ ಗುರುಜಿ, ಇಲ್ಲಿ ನಾವು ನೈಮಿಷಾರಣ್ಯದ ಆ ಚಕ್ರತೀರ್ಥದ ಬಗ್ಗೆ ಮಾತಾಡ್ತಾ ಇದ್ವಿ. ಅಲ್ಲ, ಅದಾದ ನಂತರ ಅಲ್ಲಿ ಸ್ನಾನ ಆದ ನಂತರ ಆಂಜನೇಯನನ್ನು ನಾವು ಹೋಗಿ ದೇವಸ್ಥಾನಕ್ಕೆ ಹೋಗ್ಬೇಕು. ಒಂದು ಉದ್ಭವ ಆಂಜನೇಯ ಅಂತಾನೆ ಹೇಳ್ಬೋದು. ಸುಮಾರು 9 ಅಡಿಗಳ ಎತ್ತರದಲ್ಲಿ ಇದನ್ನು ಆಂಜನೇಯ. ತುಂಬ ವಿಶೇಷವಾದ ಸಾನ್ನಿಧ್ಯ ಅದು ಮಾರುತಿ. ಇದು ಅಲ್ಲಿ ಈ ಏನು ನಾವು ಸಿಂಧೂರ ಅಂತ ಹೇಳ್ತೀವಿ, ಆ ಸಿಂಧೂರವನ್ನು ಆಂಜನೇಯನಿಗೆ ಕೊಡೋದೇ ಒಂದು ವಿಶೇಷ. ಸಿಂಧೂರವನ್ನು ಕೊಟ್ಟು ಆಂಜನೇಯನಿಗೆ ಪ್ರಾರ್ಥನೆ ಮಾಡಿದಾಗ ಆ ಸಿಂಧೂರದ ಪ್ರಸಾದವನ್ನು ಕೊಡ್ತಾರೆ. ಇದು ಬಹಳ ವಿಶೇಷವಾದ್ದು. ಅದರ ಜೊತೆಯಲ್ಲಿ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಹೋದರೆ ವೇದವ್ಯಾಸರು ಗಣಪತಿಯ ಕೈಲಿ ಈ ವೇದಗಳನ್ನು ಬರೆಸಿದಂತಹ, ಪುರಾಣಗಳನ್ನು ಬರೆಸಿದಂತಹ ಒಂದು ಜಾಗ ಇದೆ. ವೇದಗಳು ಅಪೌರುಷೇಯ ಅಂತ ಹೇಳ್ತಾರೆ, ಅಂದರೆ ಭಗವಂತನ ಧ್ವನಿಯಾಗಿ ಬಂದಂತಹದ್ದು. ಆ ವೇದಗಳನ್ನು ವಿಂಗಡಣೆ ಮಾಡಿದಂತಹ ಜಾಗ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಹೇಳಿ ವೇದವ್ಯಾಸರು ವಿಂಗಡಣೆ ಮಾಡಿ ಗಣಪತಿ ಕೈಲಿ ಅನೇಕ ಪುರಾಣಗಳನ್ನು, 18 ಪುರಾಣಗಳು ಅಂತ ನಾವು ಹೇಳ್ತೀವಿ, ಆ ಪುರಾಣವನ್ನು ಬರೆಸಿದಂತಹ ಜಾಗ ಅಂತ ಹೇಳಿ ವೇದವ್ಯಾಸ ಗದ್ದುಗೆ ಅಂತ ಹೇಳ್ತಾರೆ. ಆ ಗದ್ದುಗೆಯನ್ನು ನಾವಲ್ಲಿ ದರ್ಶನ ಮಾಡಬಹುದಾಗಿದೆ. ಅದರ ಜೊತೆಯಲ್ಲಿ ಬಹಳ ವಿಶೇಷವಾಗಿ ಅಲ್ಲಿ ಏನು ಅಂದರೆ,
ಮಾರುತಿ ಸೀತಾದೇವಿಯನ್ನ ರಾವಣ ಕದ್ದು ಹೋದ ಅಂತ ಹೇಳಿ ರಾಮ ಮಾರುತಿಗೆ ಸುಗ್ರೀವರಿಗೆ ಹೇಳ್ತಾನೆ. ಆ ಹೇಳಿದಂತಹ ಸಂದರ್ಭದಲ್ಲಿ ವಿಪರೀತವಾಗಿ ಆಕ್ರೋಶ ಭರಿತನಾಗ್ತಾನೆ ಮಾರುತಿ, ತಾಯಿಯನ್ನು ಕದ್ಕೊಂಡು ಹೊರಟೋಗಿದ್ದಾನ ಅಂತ ಹೇಳಿ ಆ ಆಕ್ರೋಶ ಅವನಲ್ಲಿ ಆವೇಶ ಮತ್ತು ವಿಪರೀತವಾದ ದುಃಖ ಅವನಿಗೆ ತಡ್ಕೊಳ್ಳೋಕ್ಕೆ ಸಾಧ್ಯವೇ ಆಗೋದಿಲ್ವಂತೆ. ಆಗ ಮಾರುತಿಯನ್ನು ಮಲಗಿಸಿ ದೇವಾನುದೇವತೆಗಳು ಅವನ ಎದೆ ಮೇಲೆ ಜಲಧಾರೆಯನ್ನು ಗಂಗೆಯನ್ನ ಸುರಿತಾರಂತೆ, ಅವನ ಆ ಅಗ್ನಿ ತಂಪಾಗಲಿ, ಆಕ್ರೋಶದ ಅಗ್ನಿ ತಂಪಾಗಲಿ ಅಂತ. ಇಷ್ಟು ದಪ್ಪ ಧಾರೆ ಅವನ ಎದೆ ಮೇಲೆ ಬೀಳ್ತಾ ಇರತ್ತೆ, ಆಂಜನೇಯನ ಎದೆ ಮೇಲೆ. ಕೆಳಗಡೆ ಬರಬೇಕಾದ್ರೆ ಕಿರುಬೆರಳು ಗಾತ್ರದ ತೀರ್ಥ ಮಾತ್ರ ನಮಗೆ ಬರುತ್ತೆ, ಎಲ್ಲಿ ಹೋಗುತ್ತೆ ಆ ನೀರು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಅಂತಹ ಒಂದು ವಿಶೇಷವಾದ ಒಂದು ಸ್ವಲ್ಪ ಬೆಟ್ಟ ಹತ್ಕೊಂಡು ಹೋಗಬೇಕಾಗತ್ತೆ. ತುಂಬ ವಯಸ್ಸಾಗಿರೋರಿಗೆ ಕಷ್ಟ, ನಾರ್ಮಲ್ ಆಗಿರೋರಿಗೆ ಬೆಟ್ಟ ಹತ್ಕೊಂಡು ಹೋಗಿ ಅದನ್ನು ದರ್ಶನ ಮಾಡಬಹುದಾಗಿದೆ. ಬಹಳ ಒಳ್ಳೆಯ ಸಾನ್ನಿಧ್ಯ ಅದು. ಮಾರುತಿಯನ್ನು ನಾವು ಅಕ್ಷರಶಃ ನೋಡಬೇಕು ಅಂದರೆ ಅದು ನೈಮಿಷಾರಣ್ಯದಲ್ಲಿ ಸಾಧ್ಯ. ಅಲ್ಲಿ ನಾವು ಏನಾದರೂ ಒಂದೇ ಮನಸ್ಸಿನಿಂದ ಜಪ ತಪಗಳನ್ನು ಮಾಡಿದ್ವಿ ಅಂದರೆ ನಮ್ಮ ಕಿವಿಯಲ್ಲಿ ಮಾರುತಿಯ ರಾಮನಾಮ ಕೇಳಿಸುತ್ತೆ ಅಂದರೂ ಕೂಡ ಅತಿಶಯೋಕ್ತಿಯಲ್ಲ. ಅಂತಹ ಪವಿತ್ರವಾದ ವಾತಾವರಣ ನೈಮಿಷಾರಣ್ಯ. ನೈಮಿಷಾರಣ್ಯವನ್ನು ಸ್ಪರ್ಶ ಮಾಡೋದೇ ನಮ್ಮ ಜೀವನದ ಒಂದು ಸೌಭಾಗ್ಯ ಅಂತ ನಾವು ಹೇಳಬಹುದು. ಅಂತಹ ಎಲ್ಲ ಋಷಿ ಮುನಿಗಳು ವಾಸ ಮಾಡಿದಂತಹ, ಅನೇಕ ತಪಸ್ವಿಗಳು, ಅನೇಕ ಜ್ಞಾನಿಗಳು, ಸಿದ್ಧ ಪುರುಷರು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಸ್ಥಾನ ಅದು ನೈಮಿಷಾರಣ್ಯ. ಆ ನೈಮಿಷಾರಣ್ಯದಲ್ಲಿ ನಾವು ನೋಡಿಕೊಂಡು ಅಲ್ಲಿಂದ ನಾವು ಮುಂದೆ ಚಿತ್ರಕೂಟ ಪರ್ವತಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಚಿತ್ರಕೂಟ ಪರ್ವತ ಅಂತ ಹೇಳಿದ್ವಿ, ಆ ಒಂದು ಪರ್ವತದ ಮಹಿಮೆ. ಚಿತ್ರಕೂಟದಲ್ಲಿ ದತ್ತಾತ್ರೇಯರು ಜನ್ಮ ತಳೆದಂತಹ ಸ್ಥಾನ. ಚಿತ್ರಕೂಟ ಪರ್ವತದಲ್ಲೇ ಈ ಏನು ನಾವು ಮಾಯಾ ಜಿಂಕೆಯನ್ನು ರಾಮ ನೋಡ್ದ ಅಂತ ನಾವು ಹೇಳ್ತೀವಿ, ಪಂಚವಟಿಯಲ್ಲಿದ್ದ, ಪಂಚವಟಿಯಲ್ಲಿದ್ದು ಅಲ್ಲಿಂದ ಕಾಡಿನಲ್ಲಿ ಬೇಟೆಗಾಗಿ ಅವನು ಹೋಗಬೇಕಾದ್ರೆ ಸೀತಾದೇವಿಗೆ ಮಾರೀಚ ಅನ್ನೋನು ಮಾಯಾ ಜಿಂಕೆಯ ರೂಪದಲ್ಲಿ, ಬಂಗಾರದ ಜಿಂಕೆಯ ರೂಪದಲ್ಲಿ ಕಾಣಿಸ್ತಾನೆ. ಆಗ ರಾಮ ಎಷ್ಟೆಷ್ಟೇ ಹೇಳ್ತಾನೆ ಬೇಡ ಅದ್ಯಾವುದೋ ರಾಕ್ಷಸರ ಮಾಯೆ ಅಂತ ಹೇಳ್ತಾನೆ, ಆದರೂ ಸೀತಾದೇವಿ ಕೇಳೋದಿಲ್ಲ, ಇಲ್ಲ ನನಗೆ ಆ ಜಿಂಕೆ ಬೇಕೇ ಬೇಕು ಅಂತ. ಇಲ್ಲಿ ಒಂದು ಸ್ವಾರಸ್ಯಕರ ಘಟನೆ ಏನು ಅಂದರೆ, ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಅಂಶ ಏನು ಅಂತಂದರೆ, ಹಲವಾರು ಸಂದರ್ಭಗಳಲ್ಲಿ ಈ ಗಂಡ ಹೆಂಡತಿಯ ಮಧ್ಯದಲ್ಲಿ ನಡೆಯುವಂತಹ ಸನ್ನಿವೇಶ, ಯಾವುದು ಬೇಡ ಅಂತ ಅಂದ್ಕೊಳ್ಳೋದನ್ನು ಹೆಣ್ಣು ಮಕ್ಕಳು ಹಠ ಮಾಡಿದ್ರೆ, ಹೆಣ್ಣು ಮಕ್ಕಳು ಎಲ್ಲಿ ನೊಂದ್ಕೋತಾರೋ ಅಂತ ಗಂಡ ಮಾಡೋ ಕೆಲಸದಿಂದ ತೊಂದರೆ ಆಗೋದು ಯಾರಿಗೆ, ಹೆಣ್ಣು ಮಕ್ಕಳಿಗೆ ಅನ್ನೋದನ್ನು ಅರ್ಥ ಮಾಡಿಸುವಂತಹ ಒಂದು ಸನ್ನಿವೇಶ ಇದು. ಸೀತಾದೇವಿ ಆ ಬಂಗಾರದ ಜಿಂಕೆ ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದಿರತ್ತಿದ್ರೆ ರಾಮ ಆಚೆ ಹೋಗ್ತಾ ಇರಲಿಲ್ಲ, ರಾವಣ ಒಳಗೆ ಬರೋಕ್ಕಾಗ್ತಾ ಇರಲಿಲ್ಲ, ರಾಮಾಯಣ ಮುಂದೆ ನಡೀತಾನೇ ಇರಲಿಲ್ಲ, ಹಾಗೆ ಸೀತಾದೇವಿ ಕಷ್ಟಕ್ಕೆ ಸಿಕ್ಕಾಕೋತಾನೂ ಇರಲಿಲ್ಲ. ಇಂತಹ ಒಂದು ಸನ್ನಿವೇಶ ಅಲ್ಲಿ ನಡೆದಿದೆ. ಅಲ್ಲಿ ರಾಮ ಬಾಣವನ್ನು ಬಿಡಬೇಕಾದ್ರೆ ಬಂಡೆಯ ಮೇಲೆ ಕೂತ್ಕೊಂಡು ಬಾಣವನ್ನು ಬಿಟ್ಟಿದ್ದಾನೆ. ಆ ಬಂಡೆಯ ಮೇಲೆ ಕೂತಿರುವಾಗ ಅವನು ಒಂದು ಪಾದವನ್ನು ಹೀಗಿಟ್ಟಿದ್ದಾನೆ, ಆ ಪಾದ ಸುಮಾರು 1.5 ಮೊಳ ಗಾತ್ರದ ಉದ್ದ ಇದೆ, ನಮ್ಮ ಕೈಯಲ್ಲಿ ನಾವು ಅಳತೆ ಮಾಡಬಹುದಾಗಿದೆ. ಅಲ್ಲಿ ಎಲ್ಲ ವಾನರಗಳು ಅಂದರೆ ಕೋತಿಗಳು ಇರುತ್ತೆ, ಯಾವುದೂ ಕೂಡ ಆ ಪಾದದ ಹತ್ತಿರದಿಂದ ದೂರ ಸರಿಯೋದಿಲ್ಲ, ಆ ಜಾಗದಲ್ಲಿ ಇರುತ್ತೆ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಒಂದೂ ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆ ಜಾಗದಲ್ಲಿ ಮಾತ್ರ ವಿಪರೀತವಾದ ಕೋತಿಗಳಿರುತ್ತೆ, ಅದನ್ನು ನಾವು ನೋಡಬಹುದು. ಜೊತೆಗೆ ರಾಮನ ಪಾದ, ಅವನು ಏನು ಭೂಮಿಯ ಮೇಲೆ ಸ್ಪರ್ಶ ಮಾಡಿದಾನೆ ಆ ಪಾದ ಅದೇ ರೀತಿಯಲ್ಲಿದೆ, ಮತ್ತು ಮಂಡಿ ಕಾಲನ್ನು ಊರಿದಾನೆ. ಒಂದು ಮಂಡಿ ಸುಮಾರು ಏನಿಲ್ಲ ಅಂತಂದರೂ ನಮ್ಮ ಈ ಗೇಣು ಅಂತ ನಾವೇನು ಹೇಳ್ತೀವಿ, ಇದು 2 ಗೇಣುಗಳಷ್ಟು ಗಾತ್ರದಲ್ಲಿ ಆ ವೃತ್ತಾಕಾರವನ್ನು ನಾವು ಬಂಡೆ ಮೇಲೆ ನೋಡಬಹುದಾಗಿದೆ. ಅಂತಹ ಒಂದು ವಿಶೇಷವಾದ ಕ್ಷೇತ್ರ ಚಿತ್ರಕೂಟ ಪರ್ವತ. ಅದರ ಜೊತೆಯಲ್ಲಿ ಆ ಅನಸೂಯಾದೇವಿ ಆಶ್ರಮ, ಅತ್ರಿ ಮಹರ್ಷಿಗಳ ಆಶ್ರಮ ಇದೆ ಬಂಡೆಗಳ ಮೇಲಿರುವಂತಹದ್ದು. ಅಲ್ಲಿ ಹೋಗಿ ನಾವು ಕೂತ್ಕೊಂಡ್ರೆ ನಮ್ಮನ್ನೇ ನಾವು ಮರೆತು ಹೋಗ್ತೀವಿ. ಅಂತಹ ವಿಶೇಷವಾದ ಸ್ಥಾನ ಅದು ಚಿತ್ರಕೂಟ ಪರ್ವತ. ಓಕೆ, ಆ ಆಶ್ರಮದ ಬಗ್ಗೆ ಖಂಡಿತ ತಿಳ್ಕೊಳ್ಳೋಣ. ಒಂದು ಕರೆ ಇದೆ, ಹಲೋ. ಓಕೆ, ಲೈನ್ ಕಟ್ ಆಗಿದೆ. ಅನಸೂಯಾದೇವಿಯವರ ಆಶ್ರಮ ಅಂತ ಹೇಳಿದ್ರಿ, ಅದರ ಏನು ವಿಶೇಷತೆ? ಅಲ್ಲಿ ಅನಸೂಯಾದೇವಿಯನ್ನ ಪ್ರಾರ್ಥನೆ ಮಾಡಿ ಗಂಗಾದೇವಿ ತನ್ನ ಪಾಪವನ್ನು ಕಳ್ಕೊಂಡಂತಹ ಜಾಗ ಅದು. ಪಾತಿವ್ರತೆ ಆಗಿರುವಂತಹ ಅನಸೂಯಾದೇವಿಯಿಂದ ಸೂರ್ಯಚಂದ್ರಾದಿಗಳೇ ವರವನ್ನು ಪಡ್ಕೊಂಡಿರುವಂತಹ ಜಾಗ. ಗುರುಜಿ ಮತ್ತೊಂದು ಕರೆ ಇದೆ, ತಗೊಳ್ಳೋಣ. ಹಲೋ ಹಲೋ, ನಮಸ್ತೆ ಮಾ. ನಮಸ್ತೆ ಮೇಡಮ್. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದೀವಿ. ನಿಮ್ಮ ಹೆಸರು ಹೇಳಿ ಮಾ. ಪದ್ಮಾ ಅಂತ. ಹೇಳಿ ಪದ್ಮಾ, ಯಾರ ಬಗ್ಗೆ ಕೇಳ್ತೀರಾ ಇವತ್ತು ಪ್ರಶ್ನೆ? ನನ್ನ ಬಗ್ಗೆನೆ. ನಿಮ್ಮ ಡೇಟ್ ಆಫ್ ಬರ್ತ್ ಕೊಡಿ ಪದ್ಮಾ.
ಡೇಟ್ ಆಫ್ ಬರ್ತ್ ಸರಿಯಾಗಿ ಗೊತ್ತಿಲ್ಲ. ಸರಿಮ್ಮ, ಗುರುಜಿ ಇದಾರೆ, ಮಾತಾಡಿ ಪದ್ಮ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ. ನನ್ನ ಜೀವನದಲ್ಲಿ ತುಂಬಾ ನೊಂದಿದ್ದೀನಿ. ನನ್ನ ಮಗನ್ಗೆ ನಮ್ಮ ಮನೆಯವ್ರು ತೀರ್ಕೊಂಡ್ರು. ನನ್ನ ಮಗನ್ಗೆ ಕೆಲ್ಸನೂ ಆಗ್ತಾ ಇಲ್ಲ, ನನಗೂ ಪೆನ್ಷನ್ ಆಗ್ತಾ ಇಲ್ಲ ಗುರುಜಿ. ಎಲ್ಲಿರೋದಮ್ಮ ನೀವು? ನಾವು ಬೆಂಗಳೂರಲ್ಲೇ ಗುರುಜಿ. ಬನ್ನಿ ತಾಯಿ, ಆಶ್ರಮಕ್ಕೆ ಬನ್ನಿ. ಅಲ್ಲಿ ದತ್ತನ ಪಾದಗಳಲ್ಲಿ ಪ್ರಾರ್ಥನೆ ಮಾಡಿ 21 ನಾಣ್ಯಗಳನ್ನು ಸಮರ್ಪಣೆ ಮಾಡಿ ನಿಮ್ಮ ಕರ್ಮದ ಗಂಟನ್ನು ಅಲ್ಲಿ ದತ್ತನಿಗೆ ಒಪ್ಪಿಸಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ ತಾಯಿ. ಖಂಡಿತ ಒಳ್ಳೇದಾಗತ್ತೆ, ದತ್ತನ ಅನುಗ್ರಹದಿಂದ ಎಲ್ಲವೂ ಅನುಕೂಲ ಆಗುತ್ತೆ ತಾಯಿ ನಿಮ್ಗೆ. ಧನ್ಯವಾದ ಮಾಕರೆ ಮಾಡಿದಕ್ಕೆ. ವೀಕ್ಷಕರೇ, ಇಲ್ಲಿ ನೈಮಿಷಾರಣ್ಯದ ಬಗ್ಗೆ ತಿಳ್ಕೊಂಡಿದ್ದೀರಾ, ಆ ಕಾಡಿನ ಒಂದು ಮಹತ್ವವನ್ನು ತಿಳ್ಕೊಂಡ್ರಿ, ಅದಾದ ನಂತರ ಚಿತ್ರಕೂಟದ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ, ಈಗ ಅನಸೂಯ ಅವರ ಒಂದು ಕಥೆಯನ್ನು ಸಹ ನಾವು ತಿಳ್ಕೊಳ್ಳೋಣ. ಖಂಡಿತ ಮತ್ತೊಂದು ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ತೆ ಅಮ್ಮ. ನಿಮ್ಮ ಹೆಸರು ಹೇಳಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಇಲ್ಲಿ ಇಟ್ಮಡು. ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು? ಇಟ್ಮಡುವಿಂದ. ನಿಮ್ಮ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿಮ್ಮ. ನಿಮ್ಮ ಹೆಸರು ಹೇಳಿ. ಹಲೋ, ನಿಮ್ಮ ಹೆಸರು ಹೇಳಿಮ್ಮ. ಹಲೋ, ಓಕೆ, ಲೈನ್ ಕಟ್ ಆಗಿದೆ. ಸೊ ವೀಕ್ಷಕರೇ, ಕರೆ ಮಾಡುವ ಮುನ್ನ ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಕರೆ ಮಾಡಿ, ಯಾಕೆಂದರೆ ನಾವು ಕೇಳುವ ಪ್ರಶ್ನೆ ನಿಮಗೆ ಅರ್ಥ ಆಗಲ್ಲ. ಇಲ್ಲಿ ಗುರುಜಿ ಹೇಳುವ ಸಮಯದಲ್ಲಿ ಒಂದು ಪೆನ್ ಪೇಪರ್ ತೊಗೊಂಡು ರೆಡಿಯಾಗಿ ಇಟ್ಕೊಳ್ಳಿ, ಯಾಕಂದರೆ ಅವ್ರು ಹೇಳುವ ಒಂದು ಎಲ್ಲ ನೀವು ಇದನ್ನು ಬರ್ಕೊಳ್ಬಹುದು ಅಂತ ಹೇಳ್ತಾ ಮತ್ತೊಂದು ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ತೆ. ನಮಸ್ತೆ ಗುರುಗಳು. ಹಾಂ, ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಮ್ಮ? ನಾವು ಕವಿತಾ ಅಂದ್ಬಿಟ್ಟು ಬೆಂಗಳೂರಿಂದ ಮಾಡ್ತಾ ಇರೋದು. ಹೇಳಿ ಕವಿತಾ, ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ? ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು. ನವೀನ. ನಿಮ್ಮ ಮಗನ ಹೆಸರು ನವೀನ್ ಅಲ್ವಾ? ಡೇಟ್ ಆಫ್ ಬರ್ತ್ ಹೇಳಿಮ್ಮ. 14/8/2005. 2005. ಏನ್ ಪ್ರಶ್ನೆ ಕೇಳೋದಿತ್ತು ಕೇಳಿ ಗುರುಜಿ. ಮಗನ ವಿದ್ಯಾಭ್ಯಾಸದ ಬಗ್ಗೆ ಕೇಳಿಮ್ಮ. ಹಲೋ ಹಲೋ ಗುರುಜಿ, ನಮಸ್ಕಾರ. ನಮಸ್ತೆ ಹೇಳಿಮ್ಮ. ನನ್ನ ಮಗನ್ ಕೇಳ್ಬೇಕಾದ ವಿದ್ಯಾಭ್ಯಾಸ ಬಗ್ಗೆ ಗುರುಜಿ. ಏನು ಓದ್ತಾ ಇರೋದಮ್ಮ ಈಗ? 6th ಸ್ಟ್ಯಾಂಡರ್ಡ್ ಗುರುಜಿ. ಹಾ ಹಾ, ವಿದ್ಯಾಭ್ಯಾಸ ಓದ್ತಾನೆ ಮರ್ತೋಗ್ತಾನೆ, ಆಮೇಲೆ ಕಾನ್ಸಂಟ್ರೇಷನ್ ಮಾಡಲ್ಲ ಗುರುಜಿ. ಖಂಡಿತ ಅನುಕೂಲ ಆಗುತ್ತೆ, ಏನು ಆತಂಕ ಪಡಬೇಡಿ. ಮಂಗಳವಾರ ಮಂಗಳವಾರ ಅಶ್ವಥ್ ಕಟ್ಟೆಗೆ ಕರ್ಕೊಂಡು ಹೋಗಿ ನಮಸ್ಕಾರ ಹಾಕ್ಸಿ. ಯಾವಾಗ ಗುರುಜಿ? ಮಂಗಳವಾರಗಳು. ಮಂಗಳವಾರ ಅಶ್ವಥ್ ಕಟ್ಟೆಗೆ ಕರ್ಕೊಂಡು ಹೋಗಿ, ನಾಗರಕಲ್ ಇರತ್ತಲ್ಲ ಅಲ್ಲಿ ನಮಸ್ಕಾರ ಹಾಕಿಸ್ತಾ ಬನ್ನಿ. ಖಂಡಿತ ಅನುಕೂಲ ಆಗುತ್ತೆ, ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ ಗುರುಜಿ. ಮುಂದೆ ಫ್ಯೂಚರ್ ಖಂಡಿತ ಚೆನ್ನಾಗಿರುತ್ತೆ. 6th ಆಶ್ಲೇಷ ಬಲಿ ಪೂಜೆ ಇದೆ, ಕರ್ಕೊಂಡು ಬಂದು ಭಾಗವಹಿಸಿ ಬರ್ತಾ ಇರ್ತೀವಿ ಗುರುಜಿ ನಾವು ಆಶ್ರಮಕ್ಕೆ. ಒಳ್ಳೇದಾಗ್ಲಿ ತಾಯಿ. ಆಯ್ತು ಗುರುಜಿ, ನಮಸ್ಕಾರ ಗುರುಜಿ. ನಮಸ್ತೆ ಅಮ್ಮ. ಧನ್ಯವಾದ ಅಮ್ಮ ಕರೆ ಮಾಡೋದಕ್ಕೆ. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 6th ಆಶ್ಲೇಷ ಪೂಜೆ ಇದೆ, ಇದು ಒಂದು ಸುವರ್ಣಾವಕಾಶ. ಯಾರ್ಯಾರು ಮಿಸ್ ಮಾಡಿದ್ರಿ, March 17 ಖಂಡಿತ ಮತ್ತೊಮ್ಮೆ ಈ ಅವಕಾಶದ ಇದೆ, ಖಂಡಿತ ಎಲ್ಲರೂ ಪಾಲ್ಗೊಳ್ಬಹುದು ಅಂತ ಹೇಳ್ತಾ ಮತ್ತೊಂದು ಕರೆ. ಹಲೋ ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ನಿಮ್ಮ ಹೆಸರಮ್ಮ? ನಮ್ಮ ಹೆಸರು ಸುಮಾ ಅಂತ. ಸುಮಾ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಬೆಂಗಳೂರಿಂದ ಮೇಡಮ್. ಹೇಳಿ ಸುಮಾ, ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ? ನಮ್ಮ ಯಜಮಾನ್ರ ಅಂತ. ನಿಮ್ಮ ಯಜಮಾನ್ರ ಹೆಸರು, ಡೇಟ್ ಆಫ್ ಬರ್ತ್ ಕೊಡಿ. ಡೇಟ್ ಆಫ್ ಬರ್ತ್ ಇಲ್ಲ ಮೇಡಮ್, ನರಪಿರ ಅಂತ ಹೆಸರು. ಸರಿಮ್ಮ, ಮಾತಾಡಿ, ಗುರುಜಿ ಇದ್ದಾರೆ. ನಮಸ್ತೆ ಗುರುಜಿ. ನಮಸ್ತೆ ಅಮ್ಮ, ಹೇಳಿ. ನಮ್ಮ ಯಜಮಾನ್ರು ದರಪಿರ ಅಂತ, ಅವ್ರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ಅವರು ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಏನು ಕುಡಿಯೋದೇನು ಹತ್ತಿರ ಇಲ್ಲ, ಏನ್ ಮಾಡ್ಬೇಕು? ಒಂದ್ ನಂಬರ್ ಹೇಳಿ ತಾಯಿ. ಸರ್ಪ ಸಂಬಂಧವಾದ ಸಮಸ್ಯೆ ಇಲ್ಲಿ, ಕೇತು ದೋಷ ಅಂತ ಹೇಳ್ತಾರೆ. ಕೇತು ದೋಷದಿಂದ ಈ ರೀತಿ ಆಗ್ತಾ ಇದೆ. ಪ್ರತಿ ಮಂಗಳವಾರಗಳು ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ, ಮೊದಲನೇದು. ಪ್ರತಿ ಮಂಗಳವಾರಗಳು ಗಣಪತಿಗೆ 21 ಗರಿಕೆ ಕೊಟ್ಟು 21 ನಮಸ್ಕಾರವನ್ನು ಮಾಡಲಿ. 21 ಮಂಗಳವಾರಗಳು ಸತತವಾಗಿ ಖಂಡಿತವಾಗ್ಲೂ ಒಂದು ಏಳಿಗೆ ಬರುತ್ತೆ. ಜೊತೆಗೆ ಸರ್ಪ ದೋಷ ಇದೆ ಇಲ್ಲಿ, ಅದಕ್ಕಾಗಿ ಆಶ್ಲೇಷ ಪೂಜೆ ಬಹಳ ಒಳ್ಳೆಯ ಫಲ ಸಿಗತ್ತೆ. 6th ನಡೀತಾ ಇರೋ ಪೂಜೆಯಲ್ಲಿ ಭಾಗವಹಿಸ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಧನ್ಯವಾದ ಸುಮಾ ಅವರೇ ಕರೆ ಮಾಡಿದ್ದಕ್ಕೆ. ಗುರುಜಿ, ಇಲ್ಲಿ ಅನಸೂಯ ದೇವಿಯ ಒಂದು ಆಶ್ರಮದ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಇಲ್ಲಿ ನದಿ ಹರಿತಾ ಇದೆ ಆಶ್ರಮದ ಮುಂಭಾಗದಲ್ಲಿ. ಹಿಂದೆ ನಾವು ಹೇಗೆ ಇತ್ತು ಋಷಿಗಳ ಆಶ್ರಮ ಅಂತೀವೋ,
ಅದೇ ರೀತಿಯಾದ ವಾತಾವರಣ ಇಲ್ಲಿದೆ. ಆ ಆಶ್ರಮದ ಮುಂಭಾಗ, ಆಶ್ರಮ ಅಂತಂದರೆ ಇವಾಗಿನ ಥರ ಬಂಗ್ಲೆ ಅಲ್ಲ, ಎಲ್ಲ ಕಾಡು ಬಂಡೆಗಳ ಮಧ್ಯದಲ್ಲಿರುವಂತಹ ಗುಹೆಗಳ ರೀತಿಯಲ್ಲಿದೆ. ಆ ಮುಂದೆಯೇ ಒಂದು ನದಿ ಹರಿತಾ ಇದೆ. ಆ ನದಿಯ ಒಂದು ಸ್ವಾರಸ್ಯ ನಿಮಗೆ ಹೇಳಲೇಬೇಕು. ಒಂದು ಮುಂದೆ ಒಂದು 5 ಅಡಿಗೆ 5 ಅಡಿಯಷ್ಟು ಭಾಗದಲ್ಲಿ ಒಂದು ತೊಟ್ಟಿ ಇದೆ. ಆ ತೊಟ್ಟಿಯಲ್ಲಿ ಅನಸೂಯಾದೇವಿ ಸ್ನಾನವನ್ನು ಮಾಡ್ತಾ ಇದ್ದಂತಹ ಜಾಗ ಅದು ಅಂತ ಅಲ್ಲಿರೋರು ಹೇಳ್ತಾರೆ. ಯಾರು ನೋಡಿಲ್ಲ, ನಿಮಗೆ ಗೊತ್ತಿಲ್ಲ. ಆ ತೊಟ್ಟಿಯಲ್ಲಿ ಮಾತ್ರ ಬಿಸಿ ಬಿಸಿಯಾದ ನೀರಿರುತ್ತೆ. ಆ ತೊಟ್ಟಿಯಿಂದಲೇ ನೀರು ಆಚೆ ಹೋಗೋದು, ಅಲ್ಲಿ ಪೈಪೆಲ್ಲ ಹಾಕಿದ್ದಾರೆ ಆಚೆ ಹೋಗೋದಕ್ಕೆ. ತೊಟ್ಟಿಗೆ ನೀರು ಎಲ್ಲಿಂದ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿಂದ ಆಚೆ ಹೋಗೋ ನೀರು ಆ ಪೈಪಿಂದ ಆಚೆ ನಾವು ಮುಟ್ಟಿದ್ರೆ ಒಳಗಡೆ ಬಿಸಿ, ಆಚೆ ಕಡೆ ಮುಟ್ಟಿದ್ರೆ ಸಾಕು ತಣ್ಣಗೆ ಐಸ್ ಕೊರೆದ ಹಾಗೆ ಕುರಿತಾ ಇರುತ್ತೆ. ಇದು ಆ ನದಿಯ ಒಂದು ಬಹಳ ವಿಶೇಷ. ಅಲ್ಲಿ ಕೂಡ ಸ್ನಾನ ಮಾಡಿ ತಪಸ್ಸನ್ನು ಮಾಡುವಂತಹ ಜಾಗನೇ ಅದು. ಅಲ್ಲಿ ಅನಸೂಯ ಮಾತೆ ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಹಾಕಿದಂತಹದ್ದು, ಅನಸೂಯ ಮಾತೆ ತಪಸ್ಸನ್ನು ಮಾಡಿರುವಂತಹದ್ದು, ಅತ್ರಿ ಮಹರ್ಷಿಗಳು ಅನಸೂಯಾದೇವಿಯ ಜೊತೆಯಲ್ಲಿ ವಾಸ ಮಾಡಿರುವಂತಹ ಜಾಗ, ಹಾಗೆ ದತ್ತಾತ್ರೇಯರು ಅಲ್ಲಿ ಭಿಕ್ಷಾಟನೆಗೆ ಹೋಗೋಕ್ಕೆ ಮುಂಚೆ ಹಲವಾರು ಸಾಮಗ್ರಿಗಳನ್ನು ಇಟ್ಕೊಂಡಿರುವಂತಹ ಜಾಗ, ಎಲ್ಲವನ್ನು ಕೂಡ ನಾವು ನೋಡಬಹುದಾಗಿದೆ. ಅಲ್ಲಿ ತುಂಬ ಮುಂದೆ ಬೆಟ್ಟ ಹತ್ಕೊಂಡು ಹೋದರೆ ದೊಡ್ಡದಾದ ಗುಹೆ ಇದೆ ಅಂತ ಹೇಳ್ತಾರೆ. ಅಲ್ಲಿ ಹುಲಿ ವಾಸ ಮಾಡ್ತಾ ಇತ್ತು ಹಿಂದಿನ ಕಾಲದಲ್ಲಿ. ದ್ವಾರದಲ್ಲಿ ಹುಲಿ ಕೂತಿರ್ತಾ ಇತ್ತು. ಆ ಹುಲಿಯೇ ಕಾರ್ತಿವೀರ್ಯಾರ್ಜುನ. ಈ ಕಾರ್ತಿವೀರ್ಯಾರ್ಜುನನಿಗೆ ಪರಶುರಾಮರು ರಾಮನಿಂದ ಸೋಲನ್ನು ಅನುಭವಿಸಿ, ಅಂದರೆ ರಾಮನನ್ನು ಸಂಹಾರ ಮಾಡೋಕ್ಕೆ ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ರಾಮ ಹೇಳ್ತಾನೆ, ನೀನು ಬ್ರಾಹ್ಮಣನ ಕ್ಷತ್ರಿಯನ ಅಂತ. ಆಗ ನಾನು ಬ್ರಾಹ್ಮಣ ಅಂತ ಪರಶುರಾಮರು ಹೇಳ್ತಾರೆ, ಹಾಗಾದರೆ ನಿನಗೆ ಈ ಕ್ರೋಧ ಸರಿ ಇಲ್ಲ, ನೀನು ಹೋಗಿ ನೀನು ಮಾಡಿರೋ ತಪ್ಪನ್ನು ತಿದ್ಗೋ ಹೋಗು ಅಂತ ಹೇಳಿ ರಾಮರು ಹೇಳ್ತಾರೆ. ಈ ವಾಕ್ಯವನ್ನು ಕೇಳಿ ಪಶ್ಚಾತ್ತಾಪ ಪಟ್ಟಂತಹ ಪರಶುರಾಮ ಕಾಡು ಮೇಡುಗಳಲ್ಲಿ ಅಲೀತಾ ಬರ್ತಾ ಇರಬೇಕಾದ್ರೆ ಒಬ್ಬ ಹುಚ್ಚನ ರೂಪದಲ್ಲಿ ಶಿವ ಅವನಿಗೆ ದರ್ಶನವನ್ನು ಕೊಡ್ತಾನೆ. ಶಿವ, ನೀನು ಇಂಥ ಭಾಗದಲ್ಲಿ ಹೋಗು, ನಿನಗೆ ಒಳ್ಳೆಯ ದೇವಿಯ ಔಪಾಸನೆಯನ್ನು ಮಾಡುವಂತಹ ಒಂದು ಉಪದೇಶ ನಿಂಗೆ ಸಿಗತ್ತೆ ಅಂತ ಹೇಳಿ ಪರಶುರಾಮರಿಗೆ ಮಾರ್ಗದರ್ಶನವನ್ನು ಕೊಡ್ತಾನಂತೆ. ಆ ಸಂದರ್ಭದಲ್ಲಿ ಪರಶುರಾಮ ಬಂದಾಗ ಒಂದು ವ್ಯಾಘ್ರ ಅಂದರೆ ಹುಲಿ ಕೂತಿರುತ್ತಂತೆ. ಆ ಹುಲಿ ನೋಡಿದ ತಕ್ಷಣ ಪರಶುರಾಮನಿಗೆ ಭಯ ಆಗತ್ತಂತೆ ಮೊದಲು. ಆಮೇಲೆ ಕಾರ್ತಿವೀರ್ಯಾರ್ಜುನ ನಿಜರೂಪವನ್ನು ತಾಳಿ, ನಮ್ಮ ಗುರುಗಳ ವಾಸಸ್ಥಾನ ಇದು, ಇಲ್ಲಿ ನಿನಗೆ ಏನು ಬೇಕು ಎಲ್ಲವೂ ಸಿಗತ್ತೆ ಅಂತ ಹೇಳಿ ಆ ಗುಹೆ ಒಳಗಡೆ ಪರಶುರಾಮನ ಕರ್ಕೊಂಡು ಹೋಗಿ ಅಲ್ಲಿ ದತ್ತಾತ್ರೇಯರ ಮುಖಾಂತರವಾಗಿ ಶ್ರೀವಿದ್ಯಾ ಮಂತ್ರೋಪದೇಶವನ್ನು ಪಡ್ಕೊಳ್ತಾರಂತೆ ಪರಶುರಾಮರು. ಅಂತಹ ಜಾಗ ಇದೆ ಅಂತ ಹೇಳ್ತಾರೆ. ನಾವು ಅಷ್ಟು ಮೇಲೆ ಹತ್ತಿ ಹೋಗೋಕ್ಕಾಗಲ್ಲ, ನೋಡೋದಕ್ಕೆ ಆಗೋದಿಲ್ಲ. ನಾವಿಲ್ಲಿಂದನೇ ಆ ಪರ್ವತವನ್ನು ದರ್ಶನ ಮಾಡಬಹುದಾಗಿದೆ. ಪುಣ್ಯತಮವಾದ ಕ್ಷೇತ್ರ ಇದೆಲ್ಲ ನೋಡ್ತೀವಿ ಅಂತಂದರೆ ಅದು ನಮ್ಮ ಪೂರ್ವ ಜನ್ಮದಲ್ಲಿ ನಾವು ಅಲ್ಲಿ ಯಾವುದೋ ಒಂದು ಗಿಡ ಗಂಟೆಯೋ ಪ್ರಾಣಿ ಪಕ್ಷಿಯೋ ಆಗಿದ್ವಿ ಅಂತಲೇ ಅರ್ಥ. ಹಾಗಿದ್ದರೆ ಮಾತ್ರ ನಾವಿಲ್ಲಿ ಅಲ್ಲಿ ಹೋಗೋಕ್ಕೆ ಸಾಧ್ಯ ಬಿಟ್ಟು ಇಲ್ದೇ ನಮಗೆ ಅಂಥ ಕ್ಷೇತ್ರಗಳಿಗೆ ಹೋಗೋಕ್ಕೆ ಮನಸ್ಸು ಬರೋದಿಲ್ಲ. ಎಷ್ಟೇ ದುಡ್ಡುಗಳಿದ್ರೂ ಕೂಡ ಸಿಂಗಾಪುರ ಮಾರಿಷಸ್ಸು ಅಂತ ಅಲ್ದಾಡ್ತೀವಿ ಬಿಟ್ಟು, ಇಂತಹ ದೈವ ಸಾನ್ನಿಧ್ಯ ಇರೋ ಒಂದು ಕ್ಷೇತ್ರಗಳಿಗೆ ಹೋಗಬೇಕು ಅಂತ ನಮ್ಗೆ ಅನಿಸೋದೇ ಇಲ್ಲ. ಅನ್ನಿಸ್ಬೇಕು, ನಾವು ಹೋಗಬೇಕು ಅನ್ನೋ ಮನಸ್ಸು ಬರುತ್ತೆ ಅಂದರೆ ಖಂಡಿತವಾಗಲೂ ನಮ್ದು ಅಲ್ಲಿ ಯಾವುದೋ ಒಂದು ಋಣ ಇದೆ ಅಂತಾನೆ ಅರ್ಥ. ಖಂಡಿತ, ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂದರೆ ನಾವು ಎಷ್ಟೋ ಒಂದು ವರ್ಷದ ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ತಾರೆ. ವೀಕ್ಷಕರೇ, ಇಲ್ಲಿ ದತ್ತಧಾರೆ ಕಾರ್ಯಕ್ರಮದಲ್ಲಿ ನೀವು ಸಾಕಷ್ಟು ಮಾಹಿತಿಯನ್ನು ಪಡಿತಾ ಇದ್ದೀರಾ. ಈಗ ಸದ್ಯಕ್ಕೆ ನಮ್ಮ ಅನಸೂಯಾದೇವಿ ಅವರ ಆಶ್ರಮದ ಬಗ್ಗೆ ತಿಳ್ಕೊಂಡಿದ್ದೀರಾ, ನೈಮಿಷಾರಣ್ಯದ ಬಗ್ಗೆ, ಚಿತ್ರಕೂಟದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತೀವಿ ದತ್ತಧಾರೆ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫ್ರೆನ್ಸ್ ಅಮೌಂಟ್ ನಿಮಗೆ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಗೆ ರಾಷ್ಟ್ರಾದ್ಯಂತ ಬ್ರಾಂಚಸ್ ಇವೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. ಈ ದಿನದ ನಿಮ್ಮ ಕನಸುಗಳಿಗೆ ರೂಪ ಕೊಟ್ಟೆ, ನಾಳೆಯ ನಿಮ್ ಜೀವನಕ್ಕೆ ಆಸರೆಯಾಗಿದೆ. ದೃಢವಾದ ನಂಬಿಕೆಗೆ ನಂಬಿದ ಈ ಸ್ನೇಹಿತ, ಶುದ್ಧತೆಗೆ ಮರುಹೆಸರು ಶ್ರೀ ಬಾಲಾಜಿ.
ಸೌತ್ ಇಂಡಿಯಾ ಸಿಮೆಂಟ್ಸ್ ಅವರ ಉತ್ಪಾದನೆ. ಶ್ರೀ ಬಾಲಾಜಿ ಸಿಮೆಂಟ್ಸ್. ನಿಮ್ಮ ಆರೋಗ್ಯ ನಿಮ್ಮ ಮನೆಯಲ್ಲೇ. ನಿಮ್ಮ ಆರೋಗ್ಯ ನಿಮ್ಮ ಅಡುಗೆ ಮನೆಯಲ್ಲಿ. ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯಲ್ಲಿ. ಕಲ್ಪತರು ಕಾರ್ಯಕ್ರಮ ನೋಡಿ, ನಾನಿರ್ತೇನೆ ನಿಮ್ಮ ಜೊತೆ. ಕಲ್ಪತರು ಪ್ರತಿ ಶುಕ್ರವಾರದಿಂದ ಭಾನುವಾರದವರೆಗೆ ಬೆಳಗ್ಗೆ 8 ಗಂಟೆಗೆ. ಮತ್ತೊಮ್ಮೆ ಸ್ವಾಗತ ದತ್ತದಾರಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ. ವೀಕ್ಷಕರೇ, ಇಲ್ಲಿ ಚಿತ್ರಕೂಟಕ್ಕೆ ಹೋದ ನಂತರ ನಿನ್ನೆ ಎಲ್ಲ ಮಾತಾಡಿದ್ವಿ ಪ್ರಯಾಗ, ಕಾಶಿ, ಗಯಾ ಅಂತ. ಸೊ ಈ ಒಂದು ಊರಕ್ಕೆ ಹೋಗ್ತಾ ಇರ್ತಾರೆ, ಇದೆಲ್ಲವನ್ನ ತಿಳ್ಕೊಳ್ಳೋಣ. ಒಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ ಸರ್. ನಮಸ್ತೆ ಮೇಡಮ್. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಅಫ್ಜಲ್ಪುರ್ ಅಂತ ಮೇಡಮ್. ನಮ್ಮ ಹೆಸರು ಧನಂಜಯ ಅಂತ. ಹೇಳಿ ಧನಂಜಯ, ಏನ್ ಪ್ರಶ್ನೆ ಕೇಳೋದಿತ್ತು, ಯಾರ ಬಗ್ಗೆ ಕೇಳ್ತಾ ಇದೀರಾ? ಪುನೀತ್ ರಾಜ್ಕುಮಾರ್ ಹ್ಯಾಪಿ ಬರ್ತ್ಡೇ ವಿಶ್ ಮಾಡೋದಿತ್ತು. ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಧನಂಜಯ ಅವರೇ. ಇದು ದತ್ತದಾರ್ಯ ನೇರ ಪ್ರಸಾರ ಕಾರ್ಯಕ್ರಮ ನಡೀತಾ ಇರೋದು. ಸೊ ವೀಕ್ಷಕರೇ, ಈ ಕಾಶಿ ಪ್ರವಾಸವನ್ನ 10 ತಾರೀಕಿಗೆ ಮುಂದೂಡಿದ್ದಾರೆ. ಸೊ 12ಕ್ಕೆ ಹೋಗ್ಬೇಕಾಗಿರೋದು 10 ತಾರೀಕಿಗೆ ಹೋಗ್ತಾ ಇದ್ದಾರೆ. 10 ತಾರೀಕು ಯಾರ್ಯಾರ ಜೊತೆಲಿ ಹೋಗ್ತಾ ಇದ್ದಾರೆ, ಮತ್ತು ಗುರುಜಿ ಇನ್ನೂ ಸಾಕಷ್ಟು ಸೀಟ್ಸ್ಗಳೇನಾದರೂ ಲಭ್ಯವಿದೆಯಾ ನಿಮ್ಮ ಜೊತೆ ಬರೋದಕ್ಕೆ? ಹೌದು, ಇನ್ನು ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಅವಕಾಶ ಇದೆ. ಈಗಾಗಲೇ ಸುಮಾರು ಒಂದು 60-70 ಜನ ನಮ್ಮ ಜೊತೆ ಬರೋರಿದ್ದಾರೆ. ಟೋಟಲ್ ಆಗಿ ನಾವು 90 ಜನಗಳನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀವಿ. ಅದರಲ್ಲಿ ಆಶ್ರಮದ ವತಿಯಿಂದ ಹಲವಾರು ವಾಲಂಟಿಯರ್ಸ್ ಕೂಡ ಬರ್ತಾ ಇದ್ದಾರೆ. ಜೊತೆಯಲ್ಲಿ ಅಲ್ಲಿ ಅಡುಗೆ ಅವ್ರನ್ನ ಕೂಡ ನಾವೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಪೂಜಾ ವ್ಯವಸ್ಥೆಗಳೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಪಿತೃಕಾರ್ಯಗಳನ್ನು ಮಾಡೋರು ಮಾತ್ರ ಆ ಪಿತೃಕಾರ್ಯಕ್ಕೆ ನಿಮ್ಮ ಕಡೆಯಿಂದಲೇ ಖರ್ಚು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆ ದುಡ್ಡನ್ನು ನಾವು ತಗೊಳ್ತಾ ಇಲ್ಲ. ಆ ದುಡ್ಡನ್ನು ನೀವೇ ನಿಮ್ಮ ಕೈಯಾರೆಯಲ್ಲಿ ಕೊಡಬೇಕಾಗತ್ತೆ. ಅದು ಬಿಟ್ಟರೆ ಬೇರೆ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು, ಟ್ರೈನ್ ಟಿಕೆಟ್ ವ್ಯವಸ್ಥೆ ಆಗಲಿ, ಮತ್ತು ಊಟ ತಿಂಡಿ ವ್ಯವಸ್ಥೆ, ಅಂದರೆ ಟ್ರೈನಲ್ಲಿ ಹೋಗುವಾಗ 2 ದಿನಗಳ ಕಾಲ ಮಾತ್ರ ನೀವು ಮನೆಯಿಂದ ಏನಾದರೂ ತೊಗೊಂಬರೋದಾಗಲಿ ಅಥವಾ ಟ್ರೈನಲ್ಲಿ ಸಿಗುವಂತಹ ಪದಾರ್ಥಗಳನ್ನು ನೀವು ತೊಗೊಳ್ಬಹುದಾಗಿದೆ. ಇನ್ನು ಉಳಿದಂತೆ ಪ್ರತಿಯೊಂದರಲ್ಲಿ ಕೂಡ ನಿಯಮಿತವಾದ ರುಚಿಕರವಾದ ಅಡುಗೆಯನ್ನು ಮಾಡೋದಕ್ಕೆ ನಮ್ಮ ಪಾಕಶಾಸ್ತ್ರಜ್ಞರನ್ನು ಕೂಡ ನಾವು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆಯ ಪುರೋಹಿತರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ. ಎಲ್ಲ ವ್ಯವಸ್ಥೆಯನ್ನು ಕೂಡ ಸುಸೂತ್ರವಾಗಿ ನಡೆಸೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ದತ್ತನ ಕೃಪಾಶೀರ್ವಾದ. 10ನೇ ತಾರೀಕೆ ದತ್ತನ ಒಂದು ಪೌರ್ಣಮಿ ಪೂಜೆ, ಮೂಲಮಂತ್ರ ಹೋಮ ಕೂಡ ಇರುತ್ತೆ. 6ನೇ ತಾರೀಕು ಆಶ್ಲೇಷ ಬಲಿಯಾಗಿರುತ್ತೆ. 10ನೇ ತಾರೀಕು ಪೌರ್ಣಮಿ ಪೂಜೆಯನ್ನು ಮಾಡಿಕೊಂಡು ಆ ನಂತರ ನಾವು ಬೆಂಗಳೂರಿನಿಂದ ಹೊರಡ್ತಾ ಇದ್ದೀವಿ. ಖಂಡಿತ ಗುರುಜಿ, ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ ಸರ್. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ರಾಯಚೂರಿಂದ. ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು? ಹನುಮಂತಾಚಾರ್. ಹೇಳಿ ಹನುಮಂತಾಚಾರ್, ಯಾರ ಬಗ್ಗೆ ಕೇಳ್ತೀರಾ ಪ್ರಶ್ನೆ? ನಿಮ್ಮ ಡೇಟ್ ಆಫ್ ಬರ್ತ್ ಕೊಡಿ ಸರ್. ಸರಿಯಾಗಿ ಕೇಳಿಸ್ತಾ ಇಲ್ಲ. 16/11/1653 59. ಏನ್ ಪ್ರಶ್ನೆ ಕೇಳೋದಿತ್ತು ಕೇಳಿ ಸರ್, ಗುರುಜಿ ಇದಾರೆ. ಹಲೋ, ನಮಸ್ಕಾರ ಸರ್. ನಮಸ್ತೆ, ಹೇಳಿಪ್ಪ ಸರ್. ನನ್ನ ಬಗ್ಗೆ ಕೇಳಬೇಕಿತ್ತು ಸರ್. ಹೇಳಿಪ್ಪ, ಏನ್ ಕೇಳಬೇಕಿತ್ತು ಸರ್? ಯಾವುದು ಕೆಲಸ ಆಗೋತಿಲ್ಲ ಸರ್, ಎಲ್ಲಾ ತ್ರಾಸಿದೆ ಸರ್ ಮೇಡಮ್ ಸರ್. ಸರ್, ಯಾವ್ದನ ಕೈ ಹಾಕ್ಬೇಕಾದ್ರೂ ಒಂದು ತ್ರಾಸ ಸರ್. ಯಾವ್ದು ಆದ್ರೂ ಸಾಲ ಜಾಸ್ತಿ ಹಾಕತ್ತೆ ಸರ್. ನಿಮ್ ಹೆಸರಲ್ಲೇ ಇದೆ ಹನುಮಂತಾಚಾರ್ ಅಂತ. ಇನ್ನ 108 ದಿನಗಳ ಕಾಲ ಸತತವಾಗಿ ನಮಸ್ಕಾರ ಹಾಕಿ ಆಂಜನೇಯನಿಗೆ, ಪ್ರತಿನಿತ್ಯ ಬೆಳಗ್ಗೆ ಸ್ನಾನ ಮಾಡಿ ಸೀದಾ ಆಂಜನೇಯನ ಗುಡಿಗೆ ಹೋಗಿ 2 ದೀಪ ಹಚ್ಚಿ 9 ನಮಸ್ಕಾರ ಹಾಕಿ ಬನ್ನಿ. ಆ ನಂತರ ನಿಮ್ ಕೆಲಸ ಮಾಡಕ್ಕೆ ಶುರು ಮಾಡಿ. 108 ದಿನದಲ್ಲಿ ಮಾರುತಿ ನಿಮ್ಮನ್ನ ಯಾವ ಎತ್ತರಕ್ಕೆ ಬೆಳೆಸ್ತಾನೆ ನೀವೇ ನೋಡ್ತೀರಂತ ಸರ್. ನಾವು ಒಂದು ಮನಿ ಕಟ್ಬೇಕಂತ ಮಾಡಿವಿ ಸರ್. ಎಲ್ಲಾರು ಆಗಿದ್ದೀರ, ಅಣ್ಣ ತಮ್ಮರು ಇದ್ದ ಆಗಿದ್ದೆ ಸರ್. ನಾನೊಂದು ಆಗಿಲ್ಲ ಸರ್. ಇಲ್ಲಿ ದೋಷ ಬಂದಿರೋದೇ ಪಿತೃ ಸಂಬಂಧವಾದ ದೋಷ ಕಣಪ್ಪ, ಅದಕ್ಕೆ ಈ ರೀತಿ ತೊಂದರೆ ಆಗ್ತಾ ಇದೆ. ಆತಂಕ ಪಟ್ಕೋಬೇಡಿ, ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ ನಿಮ್ಗೆ.
ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ಇಲ್ಲಿ ಕೆಲವೊಂದು ಸೀಟ್ಸ್ ಮಾತ್ರ ಲಭ್ಯವಿದೆ, ಇನ್ನೊಂದು 10-15 ಸೀಟ್ಸ್ ಲಭ್ಯವಿರ್ಬೋದು. ಆದಷ್ಟು ಬೇಗ ಯಾರ್ಯಾರು ಹೋಗಬೇಕು ಅಂತ ಇಷ್ಟಪಡ್ತಿದ್ದೀರೋ ಖಂಡಿತ ಈ ಒಂದು ಪ್ರವಾಸ ಹೋಗಬೇಕು ಅನ್ನೋದಾದರೆ ಪುಣ್ಯಕ್ಷೇತ್ರಗಳಿಗೆ ಪುಣ್ಯ ಮಾಡಿರಬೇಕು ಅಂತ ಇಲ್ಲಿ ಗುರುಜಿ ತಿಳಿಸ್ತಾನೆ ಇದ್ದಾರೆ. ಆದಷ್ಟು ಬೇಗ ಎಲ್ಲರೂ ನೀವು ಸಹ ಬುಕ್ಕಿಂಗ್ಸ್ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿ ಸಾಕಷ್ಟು ಸೌಲಭ್ಯತೆ ಇದೆ. ಅಡುಗೆಯ ಒಂದು ಯೋಚನೆ ಸಹ ನಿಮಗಿಲ್ಲ, ಎಲ್ಲ ರುಚಿಕರವಾದ ಅಡುಗೆ ಇದೆ. ಅದಲ್ಲದೆ ಸಾಕಷ್ಟು ಜನ ನಿಮ್ಮ ಜೊತೆ ಇರ್ತಾರೆ, ಪುರೋಹಿತರನ್ನ ಕರ್ಕೊಂಡು ಹೋಗ್ತಾರೆ. ಇವೆಲ್ಲದರ ಮಾಹಿತಿಯನ್ನು ಮತ್ತಷ್ಟು ತಿಳ್ಕೊಳ್ಳೋಣ. ಇನ್ನೊಂದು ಕರೆ ಇದೆ. ಹಲೋ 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 ನಮಸ್ತೆ. ನಮಸ್ತೆ, ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹಲೋ ಹಲೋ, ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಮಸ್ತೆ ಮ್ಯಾಮ್. ಹಲೋ, ನಿಮ್ಮ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾ ಮೊದಲು. ಹಲೋ, ನಿಮ್ಮ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿದ್ರ? ಹಲೋ ಹಲೋ, ಹಾ ಹೇಳಿಮ್ಮ, ನಿಮ್ಮ ಹೆಸರು ಹೇಳಿ. ಹಲೋ, ಅಪ್ಪ ನಾಮ ಬೋಲಿಯಮ್ಮ. ಸುನೀತಾ ಬೋಲಿಯೆ, ಕ್ಯಾ ಪೂಛ್ನೆ ಕಾಭಿ? ಮುಜೆ ಅಪ್ನೆ ಹಸ್ಬೆಂಡ್ ಕೆ ಬಾರೇ ಮೇ ಕುಚ್ ಜಾನ್ಕಾರಿ ಚಾಹಿಯೇ ಥಿ. ಓಕೆ ಮಾ, ಆಸ್ಕ್ ದ ಕ್ವೆಶ್ಚನ್ ಯು ಕ್ಯಾನ್ ಆಸ್ಕ್ ಹಿಮ್. ಮಾತಾಡಿ, ಗುರುಜಿ ಇದ್ದಾರೆ. ಹಾ, ಉನ್ಕಾ ಮೇ ಉನ್ಕಾ ಡೇಟ್ ಆಫ್ ಬರ್ತ್ ಬತಾವ್? ಹಾ ಬೋಲೋ ಬೋಲೋ ಮಾ. 9th October 1986. ಹಾಂಜಿ, 10:45 ಸುನೀತಾ, ಇವರು ಡೇಟ್ ಆಫ್ ಬರ್ತ್ 9th October 1986 ಅಂತ ಹೇಳ್ತಾರೆ. ಏನ್ ಕೆಲಸ ಮಾಡಿದ್ರು ಕೆಲಸ ಕೈಗೂಡ್ತಾನೆ ಇಲ್ಲ ಅಂತ ಹೇಳ್ತಾ ಇದಾರೆ. ಇಲ್ಲಿ ಬರ್ತಾ ಇರೋದ ಋಣಬಾಧೆ ಅಂತ ಅವ್ರಿಗೆ, ಅಂದ್ರೆ ಕುಜ ಸಂಬಂಧವಾದ ಸಮಸ್ಯೆಯಿಂದ ಈ ರೀತಿ ಆಗ್ತಾ ಇದೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಉಪ್ಪು ಮೆಣಸು ಮತ್ತು ಬೆಲ್ಲವನ್ನ ಸುಬ್ರಹ್ಮಣ್ಯನಿಗೆ ಮಂಗಳವಾರದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ, ತೊಂದರೆ ಕೂಡ ದೂರವಾಗ್ತಾ ಹೋಗುತ್ತೆ. ಓಕೆ ಸುನೀತಾ, ಆಪ್ ಏಕ್ ಬಾರ್ ದತ್ತಪೀಠಂ ಹೈ ನಾ ಉದರ್ ಜಾಯಿಯೆ, ಆಪ್ಕೋ ಫುಲ್ ಇನ್ಫಾರ್ಮೇಶನ್ ದೇತಾ ಹೈ ಉದರ್ ಗುರುಜಿ. ಓಕೆ ಅಚ್ಚಾ, ಠೀಕ್ ಹೈ, ಥ್ಯಾಂಕ್ ಯು ಮ್ಯಾಮ್. ಥ್ಯಾಂಕ್ ಯು ಸುನೀತಾ. ವೀಕ್ಷಕರೇ, ಇಲ್ಲಿ ನಾವು ಹೇಳ್ತಾ ಇದ್ವಿ ಇಲ್ಲಿ ಕಾಶಿ ಒಂದು ಪ್ರವಾಸದ ಬಗ್ಗೆ. ಸೊ ಈ ಒಂದು ಪ್ರವಾಸಕ್ಕೆ ಹೋಗುವ ಮುನ್ನ ಯಾವ ಯಾವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ಸಹ ತಿಳ್ಕೊಳ್ಳೋಣ. ಗುರುಜಿ, ಯಾವ ತರಹದ ಸಿದ್ಧತೆ ಮಾಡ್ಕೊಂಡು ನಾವು ಬರಬೇಕಾಗತ್ತೆ? ಇಲ್ಲಿ ಬಹಳ ಮುಖ್ಯವಾಗಿ ತುಂಬ ಲೈಟ್ ವೆಯ್ಟ್ ಲಗೇಜ್ ಅಂತ ಹೇಳ್ತಾರೆ. 12 ದಿನ ಪ್ರವಾಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ದಿನಕ್ಕೆ 3 ಸೆಟ್ ಬಟ್ಟೆ ಇಟ್ಕೊಳ್ತೀವಿ ಅಂತ ಹೇಳ್ಕೊಂಡು ತೊಗೊಂಡು ಬಂದರೆ, ವಿಪರೀತವಾದ ಲಗೇಜ್ಗಳನ್ನು ತೊಗೊಂಡು ಬಂದರೆ ಪ್ರವಾಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾವಿಲ್ಲಿಂದ ಡೆಲ್ಲಿವರೆಗೂ ಕೂಡ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ, ಡೆಲ್ಲಿಯಿಂದ ಎಲ್ಲ ಪ್ರದೇಶ ಕಾಶಿವರೆಗೂ ಕೂಡ ಸಂಪೂರ್ಣ ಎಸಿ ಬಸ್ಸಲ್ಲಿ ನಾವು ಪ್ರಯಾಣವನ್ನು ಮಾಡ್ತೀವಿ. ಅಂದರೆ ಪ್ರತಿ 100 ಕಿಲೋಮೀಟರ್ ಅಥವಾ 200 ಕಿಲೋಮೀಟರ್ಗೆ ಒಂದೊಂದು ಕ್ಷೇತ್ರಗಳು ಸಿಗ್ತಾ ಇರುತ್ತೆ. ಆ ಕ್ಷೇತ್ರಗಳಲ್ಲಿ ಒಂದೊಂದು ದಿನ ಉಳಿತಾ ಉಳಿತಾ ನಾವು ಹೋಗ್ತಾ ಇರ್ತೀವಿ. ಅದರಿಂದ ಈ ಲಗೇಜ್ ಹೆವಿ ಆಯಿತು ಅಂತಂದರೆ ಪ್ರತಿ ಸಲಿಯಲ್ಲೂ ಕೂಡ ನಾವು ಆ ಲಗೇಜ್ಗಳನ್ನು ಎತ್ತಿ ಎತ್ತಿ ತೊಗೊಳ್ಳೋದು ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ 5-6 ಸೆಟ್ ಬಟ್ಟೆಗಳನ್ನು ಇಟ್ಕೊಳ್ಳಿ. ಎಲ್ಲೆಲ್ಲಿ ನಾವು 1-2 ದಿನ ಉಳಿತೀವಿ ಅಲ್ಲೆಲ್ಲ ನಿಮಗೆ ಬಟ್ಟೆಯನ್ನು ಶುದ್ಧಿ ಮಾಡಿಕೊಳ್ಳೋ ಜಾಗ ಕೂಡ ಇರುತ್ತೆ. ಬಟ್ಟೆಯನ್ನು ಶುದ್ಧಿ ಮಾಡಿಕೊಳ್ಳಿ, ಒಳ್ಳೆಯ ಬಟ್ಟೆಗಳನ್ನು ಹಾಕ್ಕೊಳ್ತಾ ಬನ್ನಿ ಸಾಧ್ಯವಾದಷ್ಟು. 2 ಬ್ಯಾಗ್ಗಳನ್ನು ತೊಗೊಳ್ಳಿ, ಒಬ್ಬರಿಗೆ 2 ಬ್ಯಾಗು, ಅಂದರೆ 1 ಬ್ಯಾಗಲ್ಲಿ ಎಲ್ಲ ಸೆಟ್ ಬಟ್ಟೆಗಳು, ಇನ್ನೊಂದು ಬ್ಯಾಗಲ್ಲಿ ನಿಮಗೆ ಬೇಕಾಗಿರುವಂತಹ ಒಂದು ಸೆಟ್ ಬಟ್ಟೆ, ನೀರು, ಮಾತ್ರೆಗಳು, ಆಯಿಂಟ್ಮೆಂಟ್ಗಳು ಅಥವಾ ಕೈಕಾಲು ನೋವಿಗೆ ಹಚ್ಕೊಳ್ಳುವಂತಹ ಎಣ್ಣೆಗಳಾಗಿರಬಹುದು, ಬ್ರಷ್ಷು, ಪೇಸ್ಟು, ಸೋಪು, ಶಾಂಪು ಇಂತಹ ಪದಾರ್ಥಗಳನ್ನು ಇಟ್ಕೊಳ್ಳೋಕ್ಕೆ 1 ಬ್ಯಾಗು. ಆ ಬ್ಯಾಗನ್ನು ನಿಮ್ಮ ಜೊತೆ ಸದಾಕಾಲ ಇಟ್ಕೊಂಡಿರಿ. ಯಾವುದೇ ಕಾರಣಕ್ಕೂ ಕೆಳಗಡೆ ಇರೋ ಡಿಕ್ಕಿಯಿಂದ ಬ್ಯಾಗನ್ನು ತೆಗಿಬೇಕು ಅಂತನೋ ಯೋಚನೆಯನ್ನು ಮಾಡಬೇಡಿ ಸಾಧ್ಯ ಆದಷ್ಟು. ಪ್ರತಿಯೊಬ್ಬರಿಗೂ ಕೂಡ ನೀರಿನ ಅವಶ್ಯಕತೆ ಇರುತ್ತೆ, ಜೊತೆಗೆ ಬಿಸಿಲು ಕಾಲ, ಬಿಸಿಲು ಹೆಚ್ಚಾಗುವಂತಹ ಸಂಭವ ಕೂಡ ಇರುತ್ತೆ. ಸಾಧ್ಯ ಆದಷ್ಟು ಬಿಸಿಲು ಜಾಸ್ತಿ ಆಗೋದು ಏಪ್ರಿಲ್ ಕಳೆದ ನಂತರ ಅಂತ ಹೇಳಿ ಏಪ್ರಿಲ್ 2ನೇ ವಾರದಲ್ಲೇ ನಾವು ವ್ಯವಸ್ಥೆ ಮಾಡಿದ್ವಿ. ಅದಕ್ಕೆ ಮುಂಚೆ ಮಾಡೋಣ, ಅಂದರೆ ಮಕ್ಕಳಿಗೆ ಎಕ್ಸಾಮ್ಸ್ ಇರುತ್ತೆ, ಜೊತೆಗೆ ವರ್ಷಾವಧಿ ಹಬ್ಬ, ಯುಗಾದಿ ಹಬ್ಬ ಕೂಡ ಇರೋದರಿಂದ ನಾವು ಯುಗಾದಿ ಹಬ್ಬ, ರಾಮನವಮಿ ಕಳೆದ ನಂತರವೇ ಇದನ್ನು ವ್ಯವಸ್ಥೆ ಮಾಡಿದ್ದೀವಿ. ಆದ್ದರಿಂದ ನೀರನ್ನು ಕುಡಿಬೇಕಾದರೆ ನಿಮಗೆ ಬೇಕಾಗಿರೋ ಸೌಲಭ್ಯಗಳನ್ನು ನೀವು ವ್ಯವಸ್ಥೆ ಮಾಡಿಕೊಂಡು ಇಟ್ಕೊಳ್ಬೇಕು. ನಾವೆಷ್ಟು ಸೌಲಭ್ಯ ಬೇಕೋ ಅಷ್ಟು ನಾವು ಕೂಡ ಮಾಡಿಕೊಡ್ತೀವಿ. ಎಲ್ಲಕ್ಕಿಂತ ಮುಂಚೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ
ನಾನು ಹೇಳೋದೇನಪ್ಪ ಅಂದರೆ ಇದು ಒಂದು ಸಂಸಾರದ ಪ್ರವಾಸ, ನಾನು ಬೇರೆ ನೀನು ಬೇರೆ ಮತ್ತೊಬ್ಬ ಬೇರೆ ಅನ್ನೋದು ಬೇಡ. ಪ್ರತಿಯೊಬ್ಬರೂ ಕೂಡ ಒಂದೇ ಮನೆಯ ಸದಸ್ಯರಂತೆ, ದತ್ತಪೀಠದ ಸದಸ್ಯರಾಗಿ, ದತ್ತಪೀಠ ಕುಟುಂಬದ ಮಕ್ಕಳಾಗಿ ನಾವೆಲ್ಲ ಹೊರಡ್ತಾ ಇದ್ದೀವಿ ಅನ್ನೋ ಮನೋಭಾವನೆಯಲ್ಲಿ ಪ್ರತಿಯೊಬ್ಬರೂ ಹೊರಡಬೇಕಾಗತ್ತೆ. ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡಿಕೊಂಡು ಹೋಗಬೇಕಾದ ವ್ಯವಸ್ಥೆ ಬಹಳ ಮುಖ್ಯವಾಗಿರುತ್ತೆ. ವಯಸ್ಸಾದವರು ಸಾಕಷ್ಟು ಜನ ಯಾರು ಕಾಶಿ ಯಾತ್ರೆ ಮಾಡ್ತಾರೆ ಅಂದರೆ ಹುಡುಗರು ಯಾರೂ ಬರೋದಿಲ್ಲ, ಬರೋರೆಲ್ಲ 50 ವರ್ಷ ದಾಟಿರೋ ಅಂಥವರೇ ಜಾಸ್ತಿ. ಸಾಧ್ಯವಾದಷ್ಟು ನಾವು ಅವರ ಆರೋಗ್ಯದ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡೇ ನಾವು ಕೂಡ ಅವ್ರಿಗೆ ಅವಕಾಶವನ್ನು ಕಲ್ಪಿಸಿದ್ದೀವಿ. ಕೆಲವರು ನಾವು ಗುರುಗಳ ಜೊತೆ ಬರಲೇಬೇಕು ಅಂತ ಹೇಳಿ ಬರ್ತಾ ಇರೋರಿಗೆ ದತ್ತನ ಪ್ರಸಾದವನ್ನು ಕೊಟ್ಟು ಕರ್ಕೊಂಡು ಬರ್ತಾ ಇದ್ದೀವಿ. ಯಾರಿಗೂ ತೊಂದರೆ ಆಗದಿರೋಂತಹ ವ್ಯವಸ್ಥೆಯನ್ನು ಮಾಡಪ್ಪ ಅಂತ ದತ್ತಾತ್ರೇಯರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಮನುಷ್ಯ ಪ್ರಯತ್ನ ಆರಾದರೆ ಭಗವಂತನ ಒಂದು ಅನುಗ್ರಹ ಅನ್ನೋದು ನಮಗೆ ಬೇಕೇ ಬೇಕಾಗತ್ತೆ. ಅಂತಹ ಅನುಗ್ರಹವನ್ನು ಪಡ್ಕೊಂಡು ಹೋಗ್ತಾ ಇರೋಂಥ ಯಾತ್ರೆ ಇದು. ಎಲ್ಲರೂ ಕೂಡ ಯಾತ್ರೆಯನ್ನು ಮಾಡಿರ್ತೀರಿ, ಮಾಡಿರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ಒಂದು ನೇತೃತ್ವದಲ್ಲಿ ಬಂದಾಗ ಆ ಯಾತ್ರೆಯ ವೈಶಿಷ್ಟ್ಯ ಏನು ಅನ್ನೋದನ್ನು ನೀವೇ ಬಂದು ಆ ಭಾಗಿಗಳಾಗಿ ಅದರ ಬಗ್ಗೆ ನೀವು ಅನುಮಾನವನ್ನು ಪರಿಹಾರ ಮಾಡಿಕೊಳ್ಬಹುದು, ಅನುಭವವನ್ನು ಪಡ್ಕೊಳ್ಬಹುದಾಗಿದೆ. ಬರೋರು ಪ್ರತಿಯೊಬ್ಬರೂ ಕೂಡ ಧೈರ್ಯವಾಗಿ ಬರೋದು ಮೊದಲನೇದು, ಎರಡನೇದು ದೈವಿಕವಾಗಿ ಬರೋ ಅಂಥದ್ದು, ಮೂರನೇದು ನಿಮ್ಮ ವ್ಯವಸ್ಥೆಗಳನ್ನು, ನಿಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಸಲಕರಣೆಗಳನ್ನು ತೊಗೊಂಡ್ಬರಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ಟ್ರಿಪ್ ಮಾಡ್ತಾ ಇದ್ದೀವಿ, ಇಟ್ ಈಸ್ ಎ ಕಮರ್ಷಿಯಲ್ ಟ್ರಿಪ್ ಅಲ್ಲ, ಇದು ಧಾರ್ಮಿಕವಾದ ಟ್ರಿಪ್ಪು. ಪ್ರತಿಯೊಬ್ಬರಿಗೂ ಕೂಡ ದೈವಿಕತೆಯನ್ನು ತುಂಬತಕ್ಕಂತಹ ಒಂದು ಪ್ರವಾಸ ಇದು, ದೈವ ಸಾನ್ನಿಧ್ಯವನ್ನು ದರ್ಶನ ಮಾಡುವಂತಹ ಪ್ರವಾಸ ಇದು. ಸುಮ್ಮನೆ ಅಲ್ಲಿ ಹೋದ್ವಿ, ಏನೋ ಪರ್ಚೇಸ್ ಮಾಡಿದ್ವಿ, ಇನ್ನೇನೋ ನೋಡಿದ್ವಿ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಬಂದ್ವಿ ಅಲ್ಲ. ಪ್ರತಿಯೊಬ್ಬರೂ ಒಟ್ಟು ಕುಟುಂಬದ ಸದಸ್ಯರಾಗಿ ನಾವು ಹೋಗ್ತಾ ಇದ್ದೀವಿ. ಆ ಕುಟುಂಬ ಒಂದು ಚೂರು ಬಿರುಕು ಬಿಡಬಾರ್ದು, ನೀವು ಅದು ಮಾಡಲಿಲ್ಲ ನಾವು ಇದು ಮಾಡಲಿಲ್ಲ ಅನ್ನೋ ಮಾತುಗಳು ಯಾರಿಗೂ ಬರಬಾರ್ದು. ಇದೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಬ್ಬರಲ್ಲೂ ಈ ಭಿನ್ನಾಭಿಪ್ರಾಯ ಬರುವಂತಹ ಸಾಧ್ಯತೆಗಳಿರುತ್ತೆ. ಒಟ್ಟಿಗೆ ಸೇರಿದಾಗ ಪ್ರತಿಯೊಬ್ಬರೂ ಸಮಯವನ್ನು ಅನುಸರಣೆ ಮಾಡಬೇಕಾಗಿರುತ್ತೆ. ಒಬ್ಬರ ಮೇಲೊಬ್ಬರು ಯಾವುದೇ ರೀತಿಯಾದ ಅಲಿಗೇಷನ್ಸು ಮಾಡಿಕೊಳ್ತೀರಾ, ಒಬ್ರಿಗೊಬ್ಬರು ಸಹಕಾರವನ್ನು ಕೊಟ್ಕೊಂಡಾಗ ಪ್ರವಾಸ ಅನ್ನೋದು ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಸುಮ್ಮನೆ ಒಬ್ಬರೊಬ್ಬರು ಒಂದೊಂದು ರೀತಿಯಲ್ಲಿದ್ದರೆ ಅದಕ್ಕೆ ಪ್ರವಾಸ ಹೋಗಿ ಮಾಡ್ಕೋಬೇಕಾಗಿಲ್ಲ, ನಮ್ಮ ಮನೆಯಲ್ಲೇ ನಾವು ಆ ರೀತಿ ಕಿತ್ತಾಟಗಳನ್ನು ಮಾಡ್ಕೊಂಡಿರಬಹುದಾಗತ್ತೆ. ಪುಣ್ಯಕ್ಷೇತ್ರೇ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ. ನಾವು ಪಾಪಗಳನ್ನು ಕಳ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ ಪುಣ್ಯಕ್ಷೇತ್ರಕ್ಕೆ, ಆದ್ದರಿಂದ ನಾವು ಬೇರೆ ರೀತಿಯಾದ ಮಾತುಕತೆಗಳನ್ನು ಆಡೋದು ಬೇಡ. ಭಗವಂತನ ಒಂದು ಅನುಗ್ರಹ ಪಡ್ಕೊಳ್ಳೋದು ಒಂದೇ ನಮ್ಮ ಧ್ಯೇಯ ಆಗಿರಲಿ, ಅಲ್ಲಿ ಕೂಡ ನಾವು ಮತ್ತೆ ಪಾಪವನ್ನು ಕಟ್ಕೊಂಡು ಬರೋದು ಬೇಡ. ಯಾರೋ ಏನೋ ಮಾತಾಡ್ಕೋತಾರೆ, ಯಾರೋ ಏನೋ ಅನ್ಕೋತಾ ಇರ್ತಾರೆ. ನಮ್ಮ ಕುಟುಂಬ ಯಾರು ನಮ್ಮ ಜೊತೆ ಪ್ರವಾಸಕ್ಕೆ ಬರ್ತೀರಿ ಅವ್ರು ಯಾರು ಕೂಡ ಬೇರೆ ರೀತಿಯಾದ ಮಾತುಕತೆಗಳಿಗೆ ಅವಕಾಶ ಕೊಡದಿರೋ ಹಾಗೆ ಸದಾಕಾಲ ಭಗವಂತನ ಚಿಂತನೆ ಮಾಡ್ತಾ ಪ್ರತಿನಿತ್ಯ ಅಲ್ಲಿ ನಾನು ಕೂಡ ಪೂಜೆಯನ್ನು ಮಾಡಿ ಜಪ ತಪ ಅನುಷ್ಠಾನವನ್ನು ಮಾಡಿ ನಿಮಗೆ ದತ್ತನ ತೀರ್ಥ ಪ್ರಸಾದಗಳನ್ನು ಕೊಡ್ತಾ ಇರ್ತೀನಿ. ಕಾಶಿಯಲ್ಲಿ ರುದ್ರಹೋಮವನ್ನು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಗಂಗಾ ಪೂಜೆಯನ್ನು ಕಾಶಿಯಲ್ಲಿ ಹರಿದ್ವಾರದಲ್ಲಿ ಮಾಡುವಂತಹ ವ್ಯವಸ್ಥೆಯನ್ನು, ತ್ರಿವೇಣಿ ಸಂಗಮದಲ್ಲಿ ಗಂಗಾ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಪಿತೃ ಕಾರ್ಯಗಳನ್ನಂತೂ ಕಾಶಿ ಗಯಾ ಪ್ರಯಾಗದಲ್ಲಿ ಮಾಡಲೇಬೇಕಾಗಿದೆ, ಬಂದವರು ಪ್ರತಿಯೊಬ್ಬರೂ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಇನ್ನು ಅಯೋಧ್ಯೆಯಲ್ಲಿ ನಾವು ಗೋದಾನವನ್ನು ಮಾಡಬೇಕು ಅಂತ ಇಚ್ಛೆ ಪಡ್ತೀವಿ ಅನ್ನೋರಿಗೆ ಗೋದಾನ ಮಾಡೋದಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ಆದರೆ ಒಂದು ಮಾತ್ರ, ನಾವು ಮಾಡೋದು ಪ್ರತಿಯೊಬ್ಬರೂ ಕೂಡ ಕುಟುಂಬದ ಸದಸ್ಯರಾಗಿ ಮಾಡೋಣ, ಪ್ರತಿಯೊಬ್ಬರು ಕೂಡ ಒಂದೇ ಮನಸ್ಸಿನಿಂದ ಮಾಡೋಣ, ಇದೇ ಬಹಳ ಮುಖ್ಯವಾದ ಸಿದ್ಧತೆ. ಬಟ್ಟೆ ಜೋಡಿಸ್ಕೊಳ್ಳೋದು ದುಡ್ಡು ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಮನಸ್ಸಿನ ಸಿದ್ಧತೆ ಬೇಕು. ಖಂಡಿತ ಗುರುಜಿ, ಒಳ್ಳೆ ಮಾಹಿತಿ. ಒಂದು ಕರೆ ಇದೆ. ಹಲೋ. ಹಲೋ, ನಮಸ್ತೆ ಅಮ್ಮ. ಹಲೋ, ನಮಸ್ತೆ. ನಿಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಧಾರವಾಡದಿಂದ ಮಾಡ್ತೀವಿ. ನಿಮ್ಮ ಹೆಸರು ಹೇಳಿ ಅಮ್ಮ. ನಮ್ಮ ಹೆಸರು ಇಂದಿರಾ. ಇಂದಿರಾ, ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ ಇವತ್ತು? ನಮ್ಮ ಮಗನ ಬಗ್ಗೆ ಕೇಳ್ಕತ್ತೀರಿ. ನಿಮ್ಮ ಮಗನ ಹೆಸರು ಮತ್ತೆ ಹುಟ್ಟಿದ ದಿನಾಂಕ ಕೊಡಿ. ಮಧ್ವೇಶ. ನಿಮ್ಮ ಮಗನ ಹೆಸರು? ಅವನ ಹೆಸರು ಮಧ್ವೇಶ. ಹಾ ಹೇಳಿ. 1168. ಹೌದ್ರಿ. ಓಕೆ ಅಮ್ಮ, ಏನ್ ಪ್ರಶ್ನೆ ಇತ್ತು ಕೇಳಿ ಗುರುಜಿ ಇದಾರೆ. ಇಲ್ಲ ಮೊದ್ಲು ಆ ಸಿಟ್ನಾಗ ಭಾಳ ಕಿರಿಕಿರಿ ಆಯ್ಕತ್ತಿದ ಮ್ಯಾಲ ಕಡೆಯಿಂದ, ಅದಕ್ಕೆ ಏನ್ ಮಾಡ್ಬೇಕು, ಏನ್ ಇದೆಯೋ ಅದ ಪರಿಹಾರ ದಯಮಾಡಿ ಅಂತ ಹೇಳಿ. ಖಂಡಿತವಾಗ್ಲೂ ಒಳ್ಳೆ ಪರಿಹಾರ ಇದೆ, ಆತಂಕ ಪಡೋದು ಬೇಡ.
ಇಲ್ಲಿ ಪ್ರತಿನಿತ್ಯ ಹಸುಗೆ ಆಕಳಿಗೆ ಬೆಲ್ಲ ಬಾಳೆಹಣ್ಣನ್ನ ಕೊಡೋದು ಮೊದಲನೇದು. ಎರಡನೇದಾಗಿ ಪ್ರತಿ ಭಾನುವಾರಗಳಲ್ಲಿ 9 ಭಾನುವಾರ ಆಗಲಿ ಅಥವಾ 24 ಭಾನುವಾರಗಳು ವಿಷ್ಣು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಲಿ. ಒಂದು ಭಾನುವಾರ ಗೋಧಿ ಮತ್ತು ಬೆಲ್ಲವನ್ನು ವಿಷ್ಣು ದೇವಸ್ಥಾನದಲ್ಲಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತ ಅನುಕೂಲ ಆಗುತ್ತೆ, ಒಳ್ಳೆಯದಾಗತ್ತಮ್ಮ. ಧನ್ಯವಾದ ಮಕ್ಕಳು ಮಾಡಿದ್ದಕ್ಕೆ. ವೀಕ್ಷಕರೇ, ಇಲ್ಲಿ ಸಾಕಷ್ಟು ಮಾಹಿತಿ ತಿಳ್ಕೊಳ್ತಿದ್ದೀರಾ. ಆದರೆ ಈ ಉತ್ತರ ಕರ್ನಾಟಕ ಉತ್ತರ ಕಾಶಿಗೆ ಹೋದಾಗ ಅಲ್ಲಿ ನೀವು ಗಂಗಾ ಆರತಿಯನ್ನು ನೋಡ್ತಾ ಇರ್ತೀರಾ ಮತ್ತು ಟಿವಿಗಳಲ್ಲಿ ನೋಡಿರ್ತೀರಾ. ಈ ಗಂಗಾ ಆರತಿ ಅಂದರೆ ಏನು, ಇದರ ಬಗ್ಗೆ ಸಹ ಮಾಹಿತಿ ತಿಳ್ಕೊಳ್ಳೋಣ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ ಅಮ್ಮ. ನಮಸ್ತೆ ಮೇಡಮ್. ಹಾಂ, ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮೇಡಮ್, ನನ್ನ ಹೆಸರು ವಿಮಲಾ ಅಂತ, ನಂಜನಗೂಡಿಂದ ಕರೆ ಮಾಡ್ತಾ ಇರೋದು. ಯಾರ ಬಗ್ಗೆ ಪ್ರಶ್ನೆ ಕೇಳ್ತೀರಾ ವಿಮಲಾ? ನನ್ನ ಬಗ್ಗೆನೇ ಕೇಳ್ಬೇಕಿತ್ತು. ನಿಮ್ಮ ಡೇಟ್ ಆಫ್ ಬರ್ತ್ ಕೊಡಿ ವಿಮಲಾ. ಮೇಡಮ್, ಡೇಟ್ ಆಫ್ ಬರ್ತ್ ಅಷ್ಟೊಂದು ಕರೆಕ್ಟ್ ಆಗಿಲ್ಲ, ಆದ್ರೆ 96 ಗುರುವಾರ ಸಂಜೆ ಹುಟ್ಟಿರೋದು. ಸರಿ ಮ್ಯಾಮ್, ಗುರುಜಿ ಇದಾರೆ, ಪ್ರಶ್ನೆ ಕೇಳಿ. ಹಲೋ, ಹಲೋ, ನಮಸ್ತೆ ಗುರುಜಿ. ನಮಸ್ತೆ, ಹೇಳಿ ಮಾ. ಗುರುಜಿ, ನನ್ನ ಹೆಸರು ವಿಮಲಾ ಅಂತ, ನನ್ಗೆ ಮದ್ವೆ ಸೆಟ್ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್. ಅಲ್ಲೇ ಕಪಿಲಾ ನದಿ ಇದೆ, ಕಪಿಲಾ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ತಾಯಿಗೆ ಗಂಗಾ ಪೂಜೆಯನ್ನು ಮಾಡಿ ಬಾಗಿನವನ್ನು ಸಮರ್ಪಣೆ ಮಾಡಿ. ಹಾಗೆ ಪ್ರತಿ ನಿತ್ಯ ಕನಿಷ್ಠ ಅಂದರೂ 48 ದಿನ ಅಲ್ಲಿ ನಂಜುಂಡೇಶ್ವರನಿಗೆ ದೊಡ್ಡ ಪ್ರಾಕಾರ, ಅದು ದೊಡ್ಡ ದೇವಸ್ಥಾನ. ಹೊರಗಡೆ ಸಂಪೂರ್ಣ ಹೊರಗಡೆ ಏನು ರಥಬೀದಿ ಇದೆ, ಆ ರಥಬೀದಿಯಲ್ಲಿ 3 ಪ್ರದಕ್ಷಿಣೆಯನ್ನು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗಿ ಬಸವಣ್ಣ ಗರಡಗಂಬ ಇರೋ ಜಾಗದಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. 24 ದಿನ ಕಳೆಯೋದ್ರೊಳಗಡೆ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತಾನೆ ನಂಜುಂಡೇಶ್ವರ. ಧನ್ಯವಾದ ವಿಮಲ ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಗಂಗಾ ನದಿ ಅಂತ ಹೇಳಿದ ತಕ್ಷಣ ಅತಿ ಪುಣ್ಯವಾದ ನದಿ ಅಂತ ಹೇಳ್ತಾರೆ. ಗಂಗೆಯೆಲ್ಲ ಮಿಂದಿದ ತಕ್ಷಣ ನಾವು ಎಲ್ಲ ಏನೇನು ನಾವು ಪಾಪವನ್ನು ಮಾಡಿದ್ದೀವಿ ಎಲ್ಲವನ್ನೂ ನಾವು ಕಳ್ಕೊಳ್ಬೋದು ಅಂತ ಸಹ ತಿಳ್ಕೊಂಡಿದ್ದೀವಿ. ಬನ್ನಿ, ಗಂಗಾ ಆರತಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಗುರುಜಿ, ಇಲ್ಲಿ ಗಂಗಾ ಆರತಿ ಅಂದರೆ ಏನು? ಇಲ್ಲಿ ನಾನು ಇವಾಗ ಅವ್ರಿಗೆ ಹೇಳಿದೆ, ಗಂಗಾ ಪೂಜೆಯನ್ನು ಮಾಡಿ ನೀವು ಅಂತ. ನಾವು ಕೂಡ ಅಲ್ಲಿ ಗಂಗೆಗೆ ಹೋದಾಗ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡೋದು ಅಂತಂದರೆ ಬರೀ ಬಟ್ಟೆ ಬಿಡೋದು ಇನ್ನೊಂದು ಬಿಡೋದು ಅಲ್ಲ, ಗಂಗಾದೇವಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವಳಿಗೆ ಬೇಕಾಗಿರುವಂತಹ ಮಡಲಕ್ಕಿಯನ್ನು ಕೊಡೋದೇ ಬಾಗಿನ ಸಮರ್ಪಣೆ ಅಂತ ಹೇಳಿ. ಗುರುಜಿ ಒಂದು ಕರೆ ಇದೆ ತಗೊಳ್ಳೋಣ. ಹಲೋ, ಹಲೋ, ಗುರುಜಿ ಹತ್ರ ಮಾತಾಡಬೇಕಾಗಿತ್ತು, ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು. ನಿಮ್ಮ ಮಗಳ ಹೆಸರು, ಡೇಟ್ ಆಫ್ ಬರ್ತ್ ಕೊಡಿ ಮಾ. ಪಲ್ಲವಿ, 28/4/2008. 2008 ಅಲ್ವಾ? ಪಲ್ಲವಿ. ಹಾ, ಏನ್ ಪ್ರಶ್ನೆ ಕೇಳಿ. ಅವಳು ಫ್ಯೂಚರ್ ಬಗ್ಗೆ ಗುರುಜಿ, ಅವಳು ವಿದ್ಯಾಭ್ಯಾಸ ಹೇಗಿರುತ್ತೆ ಅಂತ. ತುಂಬಾ ಚೆನ್ನಾಗಿರತ್ತಮ್ಮ, ಏನು ಆತಂಕ ಪಡಬೇಡಿ. ಅಲಂಕಾರ ಕಾನ್ಸಂಟ್ರೇಷನ್ ಮಾಡಲ್ಲ ಗುರುಜಿ, ಅದಕ್ಕೋಸ್ಕರ. ಅಲಂಕಾರ ಪ್ರಿಯೆ, ಸ್ವಲ್ಪ ಯೋಚನೆ ಮಾಡಬೇಡಿ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿಸಿ. ಪ್ರತಿ ಮಂಗಳವಾರ ಗುರುವಾರ ಸುಬ್ರಹ್ಮಣ್ಯನ ಆಲಯಕ್ಕೆ ಕರ್ಕೊಂಡು ಹೋಗಿ ಸುಬ್ರಹ್ಮಣ್ಯ ಗುರುಜಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಸಿ. ಒಳ್ಳೆ ಗುರುಜಿ, ಮಂಗಳವಾರದತ್ತು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲ ಗುರುಜಿ? ಹೌದು. ಎಷ್ಟು ದೀಪ ಗುರುಜಿ? 2 ದೀಪ ಹಚ್ಚಿ ಸಾಕು. ಹೌದು, ಮಂಗಳವಾರ ಗುರುವಾರ 2 ದಿನ ಸುಬ್ರಹ್ಮಣ್ಯ ಗುರುಜಿ. ಹೌದಮ್ಮ, ಅದರ ಜೊತೆಯಲ್ಲಿ ಆಂಜನೇಯನ ಒಂದು ಜೇನುತುಪ್ಪದ ಪ್ರಸಾದವನ್ನ ಕೊಡ್ತೀವಿ ಅಮಾವಾಸ್ಯ ದಿನ. ಅವಾಗವಾಗ ಆಶ್ರಮಕ್ಕೆ ಬರ್ತಾ ಇರ್ತೀನಿ ಗುರುಜಿ, ದತ್ತಪೀಠ ಅಂದ್ರೆ ನನಗೆ ತುಂಬಾ ಸಂತೋಷ ಗುರುಜಿ ನೋಡೋದಕ್ಕೆ. ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ. ಮಗಳು ಮಗನ್ನೆಲ್ಲ ಕರ್ಕೊಂಡ್ ಬರ್ತಾ ಇರ್ತೀನಿ ಗುರುಜಿ. ಒಳ್ಳೇದಾಗ್ಲಿ ತಾಯಿ, ಈ ಜೇನುತುಪ್ಪದ ಪ್ರಸಾದವನ್ನ ತಗೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಆಯ್ತು ಗುರುಜಿ, ನಮಸ್ಕಾರ ಗುರುಜಿ, ತುಂಬಾ ಸಂತೋಷ ಆಯ್ತು ಗುರುಜಿ ನಿಮ್ ಹತ್ರ ಮಾತಾಡಿದ್ಕೆ. ಧನ್ಯವಾದ ಅಮ್ಮ ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ನಮ್ಮ ದತ್ತಪೀಠ ಹೊಸಕೆರೆ ಹಳ್ಳಿ ಬನಶಂಕರಿ 3ನೇ ಹಂತ ದತ್ತಾತ್ರೇಯ ನಗರ ಬೆಂಗಳೂರು. ಒಮ್ಮೆ ಖುದ್ದಾಗಿ ಇಲ್ಲೆಲ್ಲರೂ ಭೇಟಿ ನೀಡ್ಬೋದು, ಮತ್ತೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ಸ್ಗೋಸ್ಕರ ನೀವು ಗುರುಜಿಯನ್ನು ಅಲ್ಲಿ ಭೇಟಿ ಮಾಡ್ಬೋದು. ಇದಲ್ಲದೆ ನಾನು ಹೇಳ್ತಿದ್ದೀನಿ ಕಾಶಿ ಪ್ರವಾಸದ ಬಗ್ಗೆ, ಅದಕ್ಕೂ ಸಹ ನೀವು ಸಾಕಷ್ಟು ಮಾಹಿತಿಯನ್ನು ಅಲ್ಲಿ ಪಡ್ಕೊಳ್ಬೋದು. ಬನ್ನಿ, ಗಂಗಾ ಆರತಿ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಇಲ್ಲಿ ಕಾಶಿ ಅಂತಂದರೆ ಸ್ವರ್ಗದ ದ್ವಾರ ಅಂತ ಕೂಡ ನಾನು ಹೇಳಿದೆ. ಹಾಗೆ ಅಲ್ಲಿ ಹರಿತಾ ಇರುವಂತಹ ಗಂಗಾ ನದಿ ವೈಕುಂಠದಿಂದ ಶಿವನ ಒಂದು ತಪಸ್ಸಿನಲ್ಲಿ ಬಂದು ಶಿವನ ಜಟೆಯಲ್ಲಿ ಬಂಧಳಾಗಿ ಮತ್ತೆ ಶಿವನ ಒಂದು ಪ್ರಾರ್ಥನೆಯನ್ನು ಭಗೀರಥ ಮಾಡಿದಾಗ ಶಿವನ ಜಟೆಯಿಂದ ಹರಿದು ಬಂದಂಥವಳು ಗಂಗೆ ಅಂತ ನಾವಲ್ಲಿ ಹೇಳ್ತೀವಿ. ಆ ಗಂಗಾದೇವಿಗೆ 7 ಋಷಿಗಳು ಪ್ರತಿನಿತ್ಯ ಆರತಿಯನ್ನು ಮಾಡ್ತಾ ಇದ್ರಂತೆ. ಯಾಕೆ ಅಂತಂದರೆ ನಮ್ಮಲ್ಲಿರುವಂತಹ ಪಾಪಗಳನ್ನೆಲ್ಲವನ್ನು ನೀನು ತುಳಿತಾ ಇದೀಯ ತಾಯಿ, ನೀನು ಅತ್ಯಂತ ಪುಣ್ಯವನ್ನು ನಮಗೆ ದಯಪಾಲಿಸ್ತಾ ಇದೀಯ,
ನಾವು ನಿನಗೆ ಆಭಾರಿ ಚಿರಋಣಿಗಳು ಅಂತ ಹೇಳುವಂತಹ ಒಂದು ವ್ಯವಸ್ಥೆ. ಅದೇ ಗಂಗಾರತಿ ಅಂತ ಹೇಳಿ ಏಳು ಜಾಗಗಳಲ್ಲಿ ಆರತಿಯನ್ನು ಮಾಡ್ತಾರೆ. ನೀವೆಲ್ಲ ಟಿ ವಿನಲ್ಲಿ ನೋಡಿರ್ತೀರಿ, ಅದನ್ನು ಪ್ರತ್ಯಕ್ಷವಾಗಿ ನೀವು ನೋಡಿದಾಗ ಖಂಡಿತವಾಗಲೂ ಆ ಆರತಿಯನ್ನು ನೋಡಿದ್ರೆ ನಮ್ಮ ಮೈ ಮನಗಳೆಲ್ಲವೂ ಪಾವನ ಆಗುತ್ತೆ ಅಂದರೆ ಅತಿಶಯೋಕ್ತಿಯಲ್ಲ. ಅಲ್ಲಿ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಸುಮ್ಮನೆ ಎಲ್ಲೋ ನಿಂತ್ಕೊಂಡು ನಾವು ನೋಡ್ತೀವಿ ಅಂದಾಗ ಸರಿಯಾಗಿ ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ. ಇಲ್ಲಿ ನಾನು ನೆನ್ನೆ ಕೂಡ ಹೇಳಿದೆ, ಐದು ಘಾಟ್ಗಳು ಅಂತ ಹೇಳಿ, ಅಸ್ಸಿ ಘಾಟ, ದಶಾಶ್ವಮೇಧ ಘಾಟ್, ತ್ರಿಲೋಚನ ಘಾಟ್, ಪಂಚಗಂಗಾ ಘಾಟ್, ಹಾಗೆ ಮಣಿಕರ್ಣಿಕಾ ಘಾಟ್ ಅಂತ. ಈ ಒಂದು ಪ್ರಾಂತ್ಯದಲ್ಲಿ, ಈ ಒಂದು ಪ್ರದೇಶದಲ್ಲಿ, ಈ ಅಸ್ಸಿ ಘಾಟ್ಗೂ ಮತ್ತು ಪಂಚಗಂಗಾ ಘಾಟ್ಗೂ ಮಧ್ಯದ ಪ್ರದೇಶದಲ್ಲಿ ಈ ಗಂಗಾರತಿಯನ್ನು ಮಾಡ್ತಾರೆ. ನೋಡೋಕ್ಕೆ ಎರಡು ಕಣ್ಣುಗಳನ್ನು ಸಾಲೋದಿಲ್ಲ. ನಾವು ಕೂಡ ಆ ಸಂದರ್ಭದಲ್ಲಿ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಸಂಧ್ಯಾಕಾಲ ಸೂರ್ಯ ಅಸ್ತಮಯ ಆದ ನಂತರ ಮಾಡುವಂತಹ ಒಂದು ಪೂಜೆ ಇದು, ತುಂಬ ವಿಶೇಷವಾಗಿರುತ್ತೆ. ಈ ಗಂಗಾ ಪೂಜೆಯನ್ನು ಮಾಡಿದ ನಂತರ ನಾವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋದರೆ ಅಲ್ಲಿ ಕೂಡ ಸಪ್ತಋಷಿ ಅರ್ಚನೆ ಅಂತ ಹೇಳಿ, ಸಪ್ತಋಷಿ ಆರತಿ ಅಂತ ಹೇಳಿ ಮಾಡ್ತಾರೆ. ಇಲ್ಲಿ ಸಪ್ತಋಷಿಗಳಿಗೆ ಬಹಳ ಶ್ರೇಷ್ಠವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ಕಾಶಿಯಲ್ಲಿ ಹಿರಿಯರು ಮಾಡ್ತಾ ಇದ್ದಂತಹ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ. ನೀವು ಕೂಡ ಭಾಗಿಗಳಾಗಬೇಕು ಅನ್ನೋದಾದರೆ ನನ್ನ ಜೊತೆ ಬನ್ನಿ, ಆ ಪ್ರವಾಸದ ವೈಶಿಷ್ಟ್ಯ ಏನು ಅನ್ನೋದನ್ನು ನೀವೇ ಅನುಭವ ಮಾಡಿಕೊಂಡು ಆಮೇಲೆ ಕರೆ ಮಾಡಿ ಎಲ್ಲ ಬಂಧುಗಳಿಗೂ ಕೂಡ ತಿಳಿಸುವಂಥವರಾಗಿ ಅಂತ ನಾನು ವಿನಂತಿ. ಓಕೆ ಗುರುಜಿ, ಇಲ್ಲಿ ನಮ್ಮ ದತ್ತಪೀಠದಲ್ಲಿ ನಡೆಯುವಂತಹ ಅಮಾವಾಸ್ಯ ಪೂಜೆ ಬಗ್ಗೆ ಬೇಗ ನಮಗೆ ಮಾಹಿತಿ ತಿಳಿಸ್ಕೊಡಿ. ಖಂಡಿತ. ಇಲ್ಲಿ ಶುಕ್ರವಾರ ನಾವು ಮಹಾಲಕ್ಷ್ಮಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಇರ್ತೀನಿ. ಮೊನ್ನೆ ಕೂಡ ಲಕ್ಷ್ಮೀ ಪೂಜೆಯ ಬಗ್ಗೆ ನಾನು ನಿಮಗೆ ಹೇಳಿಕೊಟ್ಟೆ. ಹೀಗೆ ಒಂದೊಂದು ಅಮಾವಾಸ್ಯೆಯಲ್ಲಿ ಒಂದೊಂದು ಪೂಜೆಯನ್ನು ನಾನು ಹೇಳ್ಕೊಡ್ತಾ ಇರ್ತೀನಿ. ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ಅಮಾವಾಸ್ಯೆಯಲ್ಲಿ ನಡೆಯುವಂಥದ್ದು. ಯಾರನ್ನ ಕೇಳಲಿ, ಕೆಲಸ ನಡೀತಾ ಇಲ್ಲ, ಸಾಲದ ಬಾಧೆ ಇದೆ, ಹಣದ ಬಿಕ್ಕಟ್ಟಿದೆ, ನಾವೇನು ಕೆಲಸ ಮಾಡಿದ್ರೂ ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಈ ರೀತಿ ಹೇಳ್ತಾ ಇರೋರ ಕರೆಗಳನ್ನೇ ತಗೊಳ್ತಾ ಇರ್ತೀವಿ. ಇಲ್ಲಿ ಪಿತೃದೋಷ ಇದೆ, ಸ್ತ್ರೀ ಶಾಪ ಇದೆ, ಅಥವಾ ನಿಮ್ಮ ಕುಲದೇವತೆ ಆರಾಧನೆ ಸಮಸ್ಯೆ ಇದೆ, ಹೀಗೆ ಒಂದಲ್ಲ ಒಂದು ಸಮಸ್ಯೆ, ಇದೆಲ್ಲವನ್ನು ಸೇರಿಸಿದ್ರೆ ಸಮಸ್ಯೆ ಅನ್ನೋದೊಂದೇ ಅಷ್ಟೇ ಕಾಣೋದು. ಅದರ ಹಿಂದ್ಗಡೆ ಏನೇನು ಬೇಕಾದರೂ ಪ್ರಿಫಿಕ್ಸ್ಗಳನ್ನು ಹಾಕ್ಕೊಳ್ಬಹುದಾಗತ್ತೆ. ನಾವು ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹದ್ದು ಈ ದಶಭುಜ ಮಹಾಲಕ್ಷ್ಮಿ ಹೋಮ. ಗುರುಜಿ ಒಂದು ಕರೆ ಇದೆ ತಗೊಳ್ಳೋಣ. ಹಲೋ. ಹಲೋ ಮೇಡಮ್. ನಮಸ್ತೆ ಅಮ್ಮ. ನಮಸ್ತೆ. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ರೋಣದಿಂದ ಅಂತ ಹೇಳಿ. ಅಕ್ಕಮ್ಮ. ಹಾ ಹೇಳಿ ಅಕ್ಕಮ್ಮ ಅವ್ರೆ, ಯಾರ ಬಗ್ಗೆ ಇವತ್ತು ಪ್ರಶ್ನೆ ಕೇಳ್ತೀರಾ? ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್. ನಿಮ್ಮ ಹುಟ್ಟಿದ ದಿನಾಂಕ ತಿಳಿದಿದೆಯಮ್ಮ ತಮಗೆ? ಹಾ, 1/6/1984. 1/6/1984. 84. 84. ಓಕೆ ಅಕ್ಕಮ್ಮ ಅವರೇ, ಕೇಳಿ ಪ್ರಶ್ನೆ ಏನಿದೆ? ಹಾ ಗುರುಜಿ ಮಾತಾಡಿ. ತಾಯಿ. ಹಲೋ. ನಮಗೆ ಮೊನ್ನೆ ಫೋನ್ ಮಾಡಿದ್ನಲ್ಲ ಗುರುಜಿ. ಹಾ. ಅವತ್ತು ನನಗೆ ಅದು 7 ವರ್ಷ ಆಯ್ತು ರೀ ಮದುವೆಯಾಗಿ, ಮಕ್ಕಳು ಆಗ್ತಾ ಇಲ್ಲ, ಅದಕ್ಕೆ ಪರಿಹಾರ ಏನು ಗೊತ್ತಾಗ್ಲೇ ಇಲ್ಲ. ನಾನು ಅವಾಗ ಪರಿಹಾರ ನಿಮಗೆ ಹೇಳಿದ್ದೆ, ನಮ್ಮ ಆಶ್ರಮಕ್ಕೆ ಬನ್ನಿ, ಆಶ್ರಮದಲ್ಲಿ ದತ್ತನ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಅಲ್ಲಿ ಗೋಪಾಲಕೃಷ್ಣನ ಸೇವೆ ಇರುತ್ತೆ, ಅದನ್ನು ಮಾಡಿ ಅಂತ ನಾನು ಹೇಳಿದ್ದೆ. ನಿಮಗೆ ಅಲ್ಲಿಗೆ ಬರೋಕ್ಕೆ ಆಗಲಿಲ್ಲ ಅಂತಂದರೆ ಮನೆಯಲ್ಲಿ ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿ ಈಗಲೇ 6 ನಾಣ್ಯಗಳನ್ನು 6 1/1 ರೂಪಾಯಿಯನ್ನು ದತ್ತನ ಪಾದಕ್ಕೆ ಪ್ರಾರ್ಥನೆ ಮಾಡಿ ಮನೆಯಲ್ಲಿ ದೇವರ ಮುಂದೆ ಇಡಿ, ನನಗೆ ಅನುಕೂಲ ಮಾಡಿಕೊಡಪ್ಪ, ಬಂದು ಸೇವೆ ಮಾಡ್ತೀನಿ ಅಂತ ಕೇಳ್ಕೊಳ್ಳಿ. 5 ಜನ ಮುತ್ತೈದೆಯರಿಗೆ ಮತ್ತು 5 ಜನ ಬಾಲೆಯರು, ಅಂದರೆ 5 ವರ್ಷ 6 ವರ್ಷ ಇರುವಂತಹ ಹೆಣ್ಣು ಮಕ್ಕಳಿಗೆ ನಿಮ್ಮ ಕೈಲಾದ ಉಡುಗೊರೆಯನ್ನು ಕೊಟ್ಟು ಆಶೀರ್ವಾದ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ ತಾಯಿ. ಧನ್ಯವಾದ ಅಮ್ಮ, ನಮ್ಮ ಎಲ್ಲ ಸಮಸ್ಯೆಗೂ ಇಲ್ಲಿ ಖಂಡಿತ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ಕರೆ. ಹಲೋ. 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 ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಬೆಳವಣಿಂದ ಮಾಡಿದ್ರಿ. ಹಾ, ನಿಮ್ಮ ಹೆಸರು? ನಮ್ಮ ಹೆಸರು ಕಮಲ ಅವರೇ. ನಮ್ಮ ಮನೆಯವ್ರ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಾಗಿತ್ತು. ನಿಮ್ಮ ಮನೆಯವ್ರ ಹೆಸರು ಮತ್ತೆ ಅವರ ಹುಟ್ಟಿದ ದಿನಾಂಕ ಗೊತ್ತಿದ್ಯಾ? ಹ್ಞೂ, ಅವ್ರ ಹೆಸರು ರಮೇಶ್ ರೀ. ಹಾ ಹೇಳಿ, ಹುಟ್ಟಿದ ದಿನಾಂಕ ಕೊಡಿ. ಅವ್ರದ್ದು 10/12/1964 ರೀ. 64. ಕೇಳಿಮ್ಮ ಪ್ರಶ್ನೆನ, ಗುರುಜಿ ಇದ್ದಾರೆ. ಹಲೋ. ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಿಮ್ಮ. ಇದ್ರಿ, ನಮ್ಮ ಮನೆಯವ್ರಿ ಒಂದ್ ಸ್ವಲ್ಪ ಏನ ಹೆಣ್ಮಕ್ಳ ಜಾಸ್ತಿ ಮೇಲೆ ಫೋನ್ಯ ಮಾತಾಡ್ರಿ, ಬಟ್ ಹೆಣ್ಮಕ್ಳ ಡಿಸನ್ ಮಾಡ್ತಾರೆ, ಏರ್ ಕೇಳೋದಲ್ರಿ. ಮತ್ತ ಮನ್ಯಾಗ ಒಂದ್ ಸ್ವಲ್ಪ ವಾಸ್ತು ಶಬ್ದದಿಂದ ಮಾತಾಡ್ತಾರ್ರಿ, ಅದಕ್ ಏನ್ ಮಾಡ್ಬೇಕ್ರಿ? ಈಗ ಮನಿ ಒಂದ್ ಕಟ್ ಆಗ್ತಾ ಇರ್ಬೇಕಂದ್ರೆ ಏನ್ ಮಾಡ್ರಿ? ಇದನ್ ಮಾಡ್ಬಾರ್ದ್ರಿ. ಮನೆಯಲ್ಲಿ ನಾಗಪ್ಪನ ಪ್ರತಿಮೆ ಇದೆಯಾ? ಹ್ಞೂ, ಐತೆ ರೀ. ಪ್ರತಿನಿತ್ಯ ಅದಕ್ಕೆ ಹಾಲು ಅಭಿಷೇಕ ಮಾಡಿ ಆ ತೀರ್ಥವನ್ನು ಅವ್ರಿಗೆ
ಊಟದಲ್ಲಿ ಬೆರೆಸಿ ಕೊಡ್ತಾ ಬನ್ನಿ, ಖಂಡಿತ ಅನುಕೂಲ ಆಗತ್ತೆ, ಒಳ್ಳೇದಾಗತ್ತೆ ತಾಯಿ. ಧನ್ಯವಾದ ಅಮ್ಮ ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ಬನ್ನಿ ಅಮಾವಾಸ್ಯೆ ಪೂಜೆ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ, ಸಾಕಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ದಶಾಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಕಮಲದ ಹೂಗಳಿಂದ ನಾವು ಪೂಜೆಯನ್ನು ಹೋಮವನ್ನು ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಬೆಳಗಿನ ಜಾವ 7:30 ಒಳಗಾಗಿ ಬಂದು 21 ನಾಣ್ಯಗಳನ್ನು ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿ ಗೋಕ್ಷೀರ ಹಸುವಿನ ಹಾಲನ್ನು ಕೊಟ್ಟು ಅಭಿಷೇಕವನ್ನು ಮಾಡಿಸೋದು. ಇಲ್ಲಿ ಗೋ ಗ್ರಾಸವನ್ನು ಕೊಟ್ಟಂತಹ ಪುಣ್ಯ ಕೂಡ ನಿಮ್ಮದಾಗತ್ತೆ, ಗೋ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದಂತಹ ಭಾಗ್ಯ ಕೂಡ ನಿಮ್ಮದಾಗತ್ತೆ. ಅದಾದ ನಂತರ ಕರ್ಮದ ಗಂಟನ್ನು ಸಮರ್ಪಣೆ ಮಾಡಿ ನೀವೆಲ್ಲರೂ ಕೂಡ ಕುಂಕುಮಾರ್ಚನೆಯನ್ನು ಮಾಡಬೇಕು. ದೇವಿಯನ್ನು ಒಲಿಸ್ಕೋಬೇಕು ಅಂತಂದರೆ ಅವಳಿಗೆ ನಾವು ಕುಂಕುಮವನ್ನು ಕೊಡಬೇಕು, ಅದೊಂದೇ ಮಾರ್ಗ. ಲಕ್ಷ್ಮಿಯನ್ನು ನಾವು ಮನೆಗೆ ಕರ್ಕೋಬೇಕು ಅಂದರೆ ನಮ್ಮ ಮನೆಯಲ್ಲಿ ಕೂಡ ಸದಾಕಾಲ ಅರಿಶಿನ ಕುಂಕುಮ ಹೆಚ್ಚಾಗಿರಬೇಕು ಅಂತ ನಾ ಹಿಂದಿನ ಸಂಚಿಕೆಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಮ್ಮ ಕೈಲಿ ಪ್ರಾರ್ಥನೆಯನ್ನು ಮಾಡಿಸಿ ಹೋಮ ಪೂರ್ಣಾಹುತಿಯಾಗತ್ತೆ. ಪೂರ್ಣಾಹುತಿಯಾದ ನಂತರ ನಾವು ಈ ದತ್ತನ ಪಾದಗಳಲ್ಲಿ ಪೂಜೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು, ಲಕ್ಷ್ಮಿಗೆ ಪ್ರೀತವಾಗಿರುವಂತಹ ವಸ್ತುಗಳನ್ನು ನಾವು ನಿಮಗೆ ಕುಬೇರನ ಗಂಟು ಅಂತ ಹೇಳಿಕೊಡ್ತೀವಿ. ಅದರ ಜೊತೆಯಲ್ಲಿ ಭಸ್ಮ, ಕುಂಕುಮದ ಪ್ರಸಾದ ಎಲ್ಲವೂ ಕೂಡ ಇರುತ್ತೆ. ಜೊತೆಗೆ ಬಹಳ ಮುಖ್ಯವಾಗಿ ಲಕ್ಷ್ಮೀ ದೇವಿಯನ್ನು ನಿಮ್ಮ ತಲೆಯ ಮೇಲೆ ಇಟ್ಟು ತೀರ್ಥಸ್ನಾನ ಮಾಡಿಸುವಂತಹ ವಿಶೇಷ. ನೀವೆಲ್ಲೂ ಇದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಆಶ್ರಮದಲ್ಲಿ ನಮ್ಮ ಗುರುಗಳು ಮಾಡಿಕೊಟ್ಟಿರುವಂತಹ ಒಂದು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮ. ನಿಮ್ಮ ಮೈಯಲ್ಲಿರುವಂತಹ ರೋಮ ರೋಮಗಳಲ್ಲಿ ಕೂಡ ಲಕ್ಷ್ಮಿಯ ಒಂದು ಕೃಪಾಶೀರ್ವಾದ ಸೇರಬೇಕು ಅನ್ನೋ ಅರ್ಥದಲ್ಲಿ ಮಾಡುವಂತಹ ತೀರ್ಥಸ್ನಾನ ಬಹಳ ವಿಶೇಷವಾಗಿರುತ್ತೆ. ಬಂದು ಅಲ್ಲಿ ಸತತವಾಗಿ 12 ಪೌರ್ಣಮಿಗಳಲ್ಲಿ ಭಾಗವಹಿಸಿರೋರು ಪ್ರತಿಯೊಬ್ಬರೂ ಕೂಡ ಅವರ ಸಮಸ್ಯೆಯಿಂದ ಮುಕ್ತರಾಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯಲ್ಲ. ಔದುಂಬರ ಸಾನ್ನಿಧ್ಯದಲ್ಲಿ, ಉದ್ಭವ ಆಗಿರುವಂತಹ ಲಕ್ಷ್ಮೀದೇವಿಯ ಸಾನ್ನಿಧ್ಯದಲ್ಲಿ ಮಾಡುವಂತಹ ಹೋಮ ಇದು. ಬಂದು ಭಾಗವಹಿಸಿ ಅದರ ಲಾಭಗಳನ್ನು ನೀವೇ ಅನುಭವಿಸಿ. ಖಂಡಿತ ವೀಕ್ಷಕರೇ, ಇವತ್ತು ಕಾಶಿ ಯಾತ್ರೆಯ ಬಗ್ಗೆ ತಿಳ್ಕೊಂಡಿದ್ರ, ಅಮಾವಾಸ್ಯೆ ಪೂಜೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಹ ಪಡ್ಕೊಂಡಿದ್ರ. ಗುರುಜಿ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಸಾಕಷ್ಟು ವಿಚಾರಗಳನ್ನು ತಿಳಿಸಬೇಕು, ಸಮಯಾಭಾವ ಇದೆ. ಒಂದೊಂದು ದಿನ ಒಂದೊಂದು ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ದತ್ತನ ಕೃಪಾಶೀರ್ವಾದದಿಂದ ನಿಮ್ಮೆಲ್ಲರ ಸಂಕಷ್ಟಗಳು ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು. ವೀಕ್ಷಕರೇ, ದತ್ತಧಾರೆ ವೀಕ್ಷಿಸ್ತಾ ಇರಿ, ಸಾಕಷ್ಟು ಮಾಹಿತಿಯನ್ನು ನಿಮಗೆ ನೀಡ್ತಾ ಇರ್ತೀವಿ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿದೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸುವಂಥ ಸಮಯ ಆಗಿದೆ. ನಮಸ್ತೆ. ಭಗವಾನ್ ನಾರದ ಋಷಿ ಅನುಷ್ಟುಪ್ ಛಂದಃ ಶ್ರೀದತ್ತ.